सुनील बंदित जमकंडिया सिद्धेश्वर स्वामी हर्षानंद स्वामी मठ के बंद कार्यक्रम ऊरी बरले कौटने नोड़ बंदी तुम चना प्रारंभ निमिषदल परिचय हेतनी परिचय निम्गे आगेबूनी गदग जिले गदग जिले नरगुंद तालूक सण ग्राम इधर वासन अंत अल्ले हल्ली नानू टेक्निकल ओदी बेंगलूरिन विमान तैयार कंपनी हत्तु वर्ष केस परंपरानुगत बंदिरतक्कंत वैद्यकीय आशीर्वाद रक्तगतवागि बंदिरतक्कंत नम्म मनेतनद औषधि कोडुवंतद्दन्न 93ने इस्वीगे नानु शुरु माडिदिनि अल्लिगिंत मोदल 83 इंद 93 एचएल नल्लि केलस माडिदे आमेले नानु स्वयं निवृत्ति तगोंडु ऊरिगे बंदिदिनि संक्षिप्तवागि हेळोदाद्रे इल्लिवरेगे बंदंतवरिगेल्ल पेशेंट संख्ये बरेदिट्टिदिनि इल्लिवरेगे 5 लक्षक्किंत हेच्चु जन पेशेंट ईगागले नोडिदिनि आमले एर विश्वविद्यालय नन के डॉक्टरेट ऊरी बंद को नानेन होगी बंद को प्रशस्ति को अंतर नान बेनू सतोष इला नन जन गुण आगे अब सतोष आगे प्रति बुधवार दिवस धन्वंतरी वार दिन औषधिया को केवल निम्ला गंत औषधिया को गलू को अदी इष्टे परचय साकु नेर विषय के हम बिड़ना नम देश इंग्लिश औषधि अंद्रे आलोपति सिद्धांत बरोदिंत मदल नम देश औषधि एल्लि कोड्तिद्रु अंत बहळष्टु मठगळल्ले कोड्तिद्रु आमेले आमेले मेष्ट्रुगळु इर्तारल्ल शालेगळल्लि अवरु औषधि कोड्तिद्रु हळ्ळि हळ्ळिगळल्लि नाटि वैद्यरु हळ्ळि वैद्यरु वनस्पति वैद्यरु अंत हेळि ई रीति औषधियन्न कोड्ता बंदिद्रु इंग्लिश औषधि ई देशक्के बंदु ओंदु 85 रिंद 90 वर्ष आगिरबहुदु अदिंत मोदल नम देश वर्षदू वर्षदी नम देश बदकी आयुष नम जगत यू बदक उल्लेख प्रकार नवलगुंद तालूक यमनूर अंत यमनूर हदनाक नूर वर्ष बदक अाखल इवतीगू सहित ऐतिह सी बेरबे पूज्य बदकी नोड़े नम इतचीन सिद्धगंगा श्री बदकी नोड़ ना वर्ष बदक अदी इष्ट वर्ष बदकदे इंग्ली औषधि इदे इष्ट देश बदक नम देश भूमि एषधीय सस्यवे अर्द्दारे वो ग्रंथ दी अ कण्णिगे कानुवंत सस्य राशिगळ संख्ये एष्टिदे अंद्रे 21 लक्ष औषधिगळ सस्यगळु नम्म देशदल्लिदे 21 लक्ष ई एल्ला सस्यगळु औषधिगळ बर्तावे अन्नोदन्न बहळष्टु ग्रंथगळल्लि बरेदिद्दारे वृक्षायुर्वेदम अंत पुस्तक इदे अदरल्लि बरेदिद्दारे तुंबा ग्रंथगळल्लि बरेदिद्दारे अदरल्लि धान्यगळिरबहुदु सस्यगळिरबहुदु वनस्पतिगळिरबहुदु बेरे बेरे जीतिय सोप्पुगळु आहार पद्धति इरबहुदु मसाले पदार्थगळु औषधिगे बरुत्ते अंत उपनिषत्तुगळल्लि तैत्तिरीय उपनिषत्तुगळल्लि बरेदिद्दारे इष्टु वनस्पतिगळिरो देश इवत्तिगू वनस्पतिगळु ई देशदल्लि इदावे यावुदु एनु कडिमे आगिल्ल एल्लवन्नू नावु उपयोगिस्ताने इद्दीवि कारण ऐन उपयोग या नम देश रोग ना उपयोग आहार पदार्थ औषधीय गुण कड़म आगे औषधि गुण या कड़म आगे अंदर ना भूमि रासायनिक हाक्ता यूरिया गोबर डीएपी गोबर एंडोसल्फानु डेमोक्रानु इन्हें ट्रैक्टर हड़ू सिक्कापट्टे भूमियन्न नाश माड़ी भूमियल्ली
ರೈತನ ಮಿತ್ರ ಎರೆಹುಳು ಸತ್ತೋಗಿದೆ ಹ್ಯೂಮಸ್ ನಾಶ ಆಗಿದೆ ಮಣ್ಣಿನಲ್ಲಿರುವಂತ ಸತ್ವ ಗುಣ ಕಡಿಮೆ ಆಗಿರೋದ್ರಿಂದ ನಾವು ಬೆಳೀತಾ ಇರುವಂತ ಆಹಾರದಲ್ಲಿ ಔಷಧೀಯ ಗುಣ ಮತ್ತು ಸತ್ವಾಂಶಗಳ ಕೊರತೆ ಆಗಿರೋದ್ರಿಂದ ಬ್ರಹ್ಮಾಂಡದಲ್ಲಿ ಸತ್ವ ಕಡಿಮೆ ಆಗಿರೋದ್ರಿಂದ ಪಿಂಡಾಂಡದಲ್ಲೂ ಅದು ಕಡಿಮೆ ಆಗಿದೆ ಅದು ರೋಗವಾಗಿ ಇವತ್ತು ಪರಿಣಮಿಸಿದೆ ಜಗತ್ತಿನ ನಾನಾ ದೇಶದವರು ಹೇಳ್ತಾರೆ ಈ ಜಗತ್ತಿನಲ್ಲಿ ಯಾವುದಾದರೂ ದೇಶದಲ್ಲಿ ಒಂದು ಯಾವುದೇ ರೀತಿಯ ಆವಿಷ್ಕಾರ ನಡೆದಿದ್ರು ಅದನ್ನು ಭಾರತವೇ ಕೊಟ್ಟಿದೆ ಅಂತ ಜಗತ್ತಿನ ವಿಜ್ಞಾನಿಗಳು ಹೇಳ್ತಾರೆ ಎಲ್ಲವನ್ನೂ ಭಾರತವೇ ಕೊಟ್ಟಿದೆ ಅಂತ ಹೇಳ್ತಾರೆ ಎಲ್ಲ ಆವಿಷ್ಕಾರಗಳನ್ನು ಸಂಖ್ಯಾ ಇರಬಹುದು ಸೊನ್ನೆ ಇರಬಹುದು ಆಯುರ್ವೇದ ಇರಬಹುದು ಯೋಗ ಇರಬಹುದು ವಿಮಾನಯಾನ ಇರಬಹುದು ನೌಕಾಯಾನ ಇರಬಹುದು ಶಿಲ್ಪಕಲೆ ಇರಬಹುದು ಸಾಹಿತ್ಯ ಇರಬಹುದು ಆಧ್ಯಾತ್ಮ ಇರಬಹುದು संगीत इरबहुदु बट्टे नेयिदिरबहुदु कृषि आगिरबहुदु इडी जगत्तिगे भारतवे कोट्टिदे अंत हेळ्तारे आदरे भारतद स्थिति इवत्तु एनागिदे अंद्रे निमगे चिंतने माड्लिक्के मत्तु नाळेयिंद नावु हेगिरबेकु अन्नोदर बग्गे जागृति उंटाग्तदे अंत ओंदु एरडु मूरु अंकि अंशगळन्नु नानु हेळ्तीनि आरोग्य इल्लदे होदरूनु सहित मनुष्य योग्यनागिरोदन्न तोरिसिकोळ्ळक्के बरोदिल्ल आरु प्लस योग्य आरोग्य अर्षड वर्ग यार गेलोदिल्ला योग्यरू आगोदिल्ला आरोग्यवू इरोदिल्ला स्वभाव इद्रे याव रोग बर्तदे पुस्तक बरदारे पुस्तक हेतीकोर मुद्रा विज्ञान आरोग्य पुस्तक इंत स्वभाव इद्रे इंत रोग बरतदे बरदार मुंबई विश्वविद्यालय बिडगडे मने ಈ ಅಂಕಿಅಂಶ ಕೇಳಿದಾಗ ನಾವು ನಾಗರಿಕರು ವಿದ್ಯಾವಂತರು ತಾಯಂದರಿಗೆ ಚಿಂತನೆ ಮಾಡಲಿಕ್ಕೆ ಶುರುವಾಗ್ತದೆ ಅವಾಗ ನಾಳೆಯಿಂದ ನಾವು ಹೇಗೆ ಜಾಗೃತರಾಗಿರಬೇಕು ಅನ್ನೋದರ ಬಗ್ಗೆನೂ ಲಕ್ಷ್ಯ ಶುರುವಾಗ್ತದೆ ನಾಳೆಯಿಂದ ನಾವು ಏನೇನು ಮಾಡಬೇಕು ಅನ್ನೋದು ಗೊತ್ತಾಗುವಂತ ಸರಳವಾದಂತ ಮಾರ್ಗವನ್ನು ನಾನು ಹೇಳಿ ಕೊಡ್ತೀನಿ ಅವಾಗ ಅನುಕೂಲ ಆಗ್ತದೆ 2.5 ತಿಂಗಳ ಹಿಂದೆ ವಿಶ್ವ ಕ್ಯಾನ್ಸರ್ ದಿನವನ್ನ ಆಚರಣೆ ಮಾಡಿದ್ರು ಅವತ್ತು ಒಂದು ಅಂಕಿಯನ್ನ ಕೊಟ್ಟಿದ್ರು ವಿಶ್ವದ ಬೇಡ ವಿಶ್ವವೆಲ್ಲ ನಾಶ ಆಗ್ತಾ ಹೋಗ್ತಾ ಇದೆ ಭಾರತ ಮಾತ್ರ ಉಳಿದಿದೆ ಭಾರತದಲ್ಲಿ ಈಗ ಸದ್ಯ ಕ್ಯಾನ್ಸರ್ ಸಂಖ್ಯೆ 3 ಕೋಟಿ ಇದೆ ಅಂತ ಬಂದಿದೆ ಯಾರು ಓದಿರೋ ಗೊತ್ತಿಲ್ಲ 3 ಕೋಟಿ ಎಟ್ ಪ್ರೆಸೆಂಟ್ ಕ್ಯಾನ್ಸರ್ ರೋಗಿಗಳಿರುವಂತ ದೇಶ ಈಗ ಭಾರತ 2025 ರ ಡಿಸೆಂಬರ್ ಅಷ್ಟೊತ್ತಿಗೆ ಭಾರತದಲ್ಲಿ 15 ಕೋಟಿ ಜನ ಕ್ಯಾನ್ಸರ್ ನವರು ಆಗ್ತಾರೆ ಅಂತ ಬರೆದಿದೆ ನನ್ನ ವಿಡಿಯೋದಲ್ಲಿ ನಾನು ಕ್ಯಾನ್ಸರ್ ಗಾಗಿ ಒಂದು ಮಾಹಿತಿ ಕೊಡುವುದನ್ನ ಮಾಡಿರ್ತೀನಿ ಒಂದು 7-8 ನಿಮಿಷದ ಒಂದು ವಿಡಿಯೋ ಇದೆ ಅದರಲ್ಲಿ ನಮ್ಮ ಶಡ್ರಸ್ಗಳು ಯಾವ ಯಾವ ಇರಬೇಕು ಅನ್ನೋದನ್ನ ನಾನು ಹೇಳಿದಿನಿ ಒಬ್ಬರು ಹೇಳಿದ್ರು ನಮಗೆ ನಿಮ್ಮ ಹತ್ರ ಬಂದ ಔಷಧಿ ತಗೊಂಡಿಲ್ಲ ಶಡ್ರಸ್ಗಳು ಏನೇನು ಹೇಳಿದ್ರೆ ಅದನ್ನೇ ನಾವು ಬದಲಾಯಿಸಿಕೊಂಡಿದ್ದೀವಿ ನಮ್ಮ ಕ್ಯಾನ್ಸರ್ ಗುಣ ಆಗಿದೆ ಅಂತ ಫೋನ್ ಮಾಡಿ ಹೇಳಿದ್ರು ಶಡ್ರಸ್ಗಳು ಅಂದ್ರೆ ಯಾವುದು ಆ ಶಬ್ದನೇ ಬಹಳ ಕಷ್ಟಕರ ಶಬ್ದ ಷಡ್ರಸಗಳು ಅಂದ್ರೆ ಏನಿದು ಅಂತ ಕೇಳ್ತಾರೆ ಅದಕ್ಕೆ ನಾವು ತಿನ್ನುವಂತ ಎಷ್ಟು ಪದಾರ್ಥಗಳನ್ನು ತಿಂದ್ರು ಅದರಲ್ಲಿ 6 ತರದ ರುಚಿ ಇರುತ್ತೆ ಅಷ್ಟೇ ಮತ್ತೆ ಯಾವುದು ರುಚಿ ಇರೋದಿಲ್ಲ ಈಗ ಬೇರೆ ಬೇರೆ ಬ್ರೆಡ್ ನ್ಯಾಗ ಒಂದು ರುಚಿ ಕೋಕೋ ಕೋಲಾದ ಒಂದು ರುಚಿ ಐಸ್ ಕ್ರೀಮ್ ನ್ಯಾಗ ಒಂದು ರುಚಿ ಇರಬಹುದು ಅದರದು ಷಡ್ರಸದಲ್ಲೇ ಬರುತ್ತೆ ಅದು ವಿಕೃತಗೊಂಡಿರತಕ್ಕಂತ ರುಚಿ ಷಡ್ರಸದಲ್ಲಿ ಮೊದಲನೆಯದು ಉಪ್ಪು ಔಷಧ ಹಿಂದೆಗಡೆ ವಿಷಗಳು ಅಂತ ಹೇಳಿಕೆ ಕೊಟ್ಟಿತ್ತು ವೈಟ್ ಪಾಯಿಸನ್ಸ್ ಅಂತ ಹೇಳಿಕೆ ಕೊಟ್ಟಿತ್ತು ಬಹುತೇಕ ಗೊತ್ತಿಲ್ಲದೋ ಗೊತ್ತಿದ್ದೋ ನಮ್ಮ ಮನೆಗಳಲ್ಲೆಲ್ಲ ಈಗ ಬಿಳಿ ಉಪ್ಪು ಬಂದಿದೆ ಇದು ಒಂದೇದ್ದು ಷಡ್ರಸಗಳಲ್ಲಿ ಉಪ್ಪು ಒಂದೇದ್ದು ಪರ್ವತ ಅದು ಪರ್ವತ ತಯಾರ ಮಾಡಲ್ಲ ಅದನ್ನ ಅದಕ್ಕೆ ಸೈಂದಲವನ ಪರ್ವತ ಅಂತ ಕರೀತಾರೆ ಅದಕ್ಕೆ ಕೆಲವು ಕಡೆ ಶರಣರ ಉಪ್ಪು ಉಪವಾಸದ ಉಪ್ಪು ಮಹಾತ್ಮ ಉಪ್ಪು ಅಂತಾನೂ ಕರೀತಾರೆ ಕೆಲವು ರಾಜ್ಯಗಳಲ್ಲಿ ಆ ಉಪ್ಪ ಯಾರು ತಿಂತಾರೋ ಅವರಿಗೆ ಕಣ್ಣು ದೃಷ್ಟಿ ಮಂದಾಗಂಗಿಲ್ಲ ಕಿವಿ ಮಂದಾಗಂಗಿಲ್ಲ ಗೊನೋರಿಯಾ ಬರಂಗಿಲ್ಲ ಥೈರಾಯ್ಡ್ ಬರಂಗಿಲ್ಲ ಚರ್ಮ ರೋಗ ಬರಂಗಿಲ್ಲ ಅಲ್ಸರ್ ಬರಂಗಿಲ್ಲ ಆದರೆ ನಾವು ಅದನ್ನು ತಿನ್ನಂಗಿಲ್ಲ ಅದರದು ಟಿವಿಯಾಗ ಅಡ್ವರ್ಟೈಸ್ ಇರಂಗಿಲ್ಲ ಯಾವುದು ಮನುಷ್ಯ ನಾಶ ಆಗ್ತಾನೋ ಅದ ಅಡ್ವರ್ಟೈಸ್ ಇರ್ತದೆ ಬಹಳ ದುಡ್ಡು ಕೊಟ್ಟು ಅದನ್ನು ತೋರಿಸ್ತಿರ್ತಾರೆ ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂದು ಇಲ್ಲ ಅಂತ ಹೇಳ್ತಾರೆ ನೀವು 1 ಕೋಟಿ ರೂಪಾಯಿ ಅಡಿಗೆ ಮಾಡ್ರಿ ಅದಕ್ಕೆ ಉಪ್ಪು ಹಾಕಿರಲಿಲ್ಲ ಅಂದ್ರೆ ಆ ಊಟ ಉಪಯೋಗಕ್ಕೆ ಬರೋದಿಲ್ಲ ಅದಕ್ಕೆ ಷಡ್ರಸಗಳಲ್ಲಿ ಬಳಸುವಂತ ಉಪ್ಪನ್ನ ಬಂಧುಗಳ ಇನ್ಮುಂದೆ ರಾಕ್ ಸಾಲ್ಟ್ ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ ಕಲ್ಲುಪ್ಪು ಅಂತ ಕರೀತಾರೆ ಅದನ್ನ ತಿಂದ್ರಿ
ಇಲ್ಲಾ ಅದು ಬಹಳ ರುಚಿ ಅನ್ಸಂಗಿಲ್ಲರಿ ಅಂದ್ರೆ ಹಳದ ಉಪ್ಪು ತಿನ್ನಿರಿ ಕೆಂಪದ ತಿನ್ನಿರಿ ಬಿಳಿ ಉಪ್ಪು ತಿನ್ನಬೇಡಿ ಇದು ಒಂದು ನಾಳೆಯಿಂದ ನೀವು ಮಾಡಬೇಕು ಅಂತ ನಂದು ವಿನಂತಿ ಷಡ್ರಸಗಳಲ್ಲಿ ಒಂದನೇದು ಎರಡನೇದು ಖಾರ 1850ನೇ ಇಸವಿಗಿಂತ ಮೊದಲು ಭಾರತದಲ್ಲಿ ಮೆನ್ಸಿನಕಾಯಿ ತಿನ್ನೋದು ಇರಲಿಲ್ಲ ಮೆನ್ಸಿನಕಾಯಿ ಇರಲಿಲ್ಲ ಅವರು ಬರುವಾಗ ಬ್ರಿಟಿಷರು ಮೆನ್ಸಿನಕಾಯಿ ಬೀಜ ತಗೊಂಡು ಬಂದ್ರು ಒಂದು ಷಡ್ಯಂತ್ರ ಮಾಡಿ ಮೆನ್ಸಿನಕಾಯಿ ಬೆಳೆಯಕ್ಕೆ ಶುರು ಮಾಡಿದ್ರು ಅದನ್ನ ಬರುವಾಗಲೇ ಅವರು ಯೋಚನೆ ಮಾಡ್ಕೊಂಡು ಬಿದ್ರು ಇವರು ಮೆನ್ಸಿನಕಾಯಿ ತಿನ್ನಕ್ಕೆ ಹೆಚ್ಚು ಬಿಡೋನು ಇವರದ ಕಾಳು ಮೆಣಸು ತಗೊಂಡು ಹೋಗ್ಬಿಡೋನು ಅಂತ ತಗೊಂಡ್ರು ಕಾಳು ಮೆಣಸು ತಗೊಳ್ಳಕ್ ಬಂದಿರೋರು ನಮ್ಮ ಒಳ್ಳೆತನವನ್ನು ಉಪಯೋಗಿಸಿಕೊಂಡು 2.5 ನೂರು ವರ್ಷ ನಮ್ಮ ದೇಶವನ್ನು ಆಳಿದ್ರು ಎಷ್ಟು ಮಹತ್ವದಿದೆ ಕಾಳು ಮೆಣಸು ಅಂದ್ರೆ ಯಾರು ಕಾಳು ಮೆಣಸನ್ನ ಆಹಾರದಲ್ಲಿ ಬಳಸಲಿಕ್ಕೆ ಶುರು ಮಾಡ್ತಾರೆ ಮಕ್ಕಳಿದ್ರೆ ಒಂದು ಕಾಳು ಮೆಣಸು ದೊಡ್ಡವರಿದ್ರೆ ಮೂರು ಕಾಳು ಮೆಣಸು ಆಹಾರದಿಂದ ನಮ್ಮ ದೇಹದ ಒಳಗೆ ಹೋಯಿತು ಅಂದ್ರೆ ಪುಡಿ ಆಗಲಿ ಕಡದಾದರೂ ತಿನ್ನಲಿ ಕಾಳು ಮೆಣಸು ದೇಹಕ್ಕೆ ಹೋಯಿತು ಅಂದ್ರೆ ಕ್ಯಾನ್ಸರ್ ಬರುವುದಕ್ಕೆ ಏನು ಕಾರಣ ಇದೆ ದೇಹದಲ್ಲಿ ಆ ಕಾರಣ ಸರಿ ಹೋಗಿಬಿಡುತ್ತದೆ ಅಂದ್ರೆ ಕುರ್ಕುಮಿನ್ ಅನ್ನುವಂತದ್ದು ವಿಟಮಿನ್ ಎ ವಿಟಮಿನ್ ಬಿ ವಿಟಮಿನ್ ಸಿ ಬಿ12 ಬಿಸಿ12 ಅಂತ ಏನು ಸತ್ವಗಳಿದ್ದಾವೆ ಅದೇ ತರ ದೇಹದಲ್ಲಿ ಒಂದು ಕುರ್ಕುಮಿನ್ ಅನ್ನುವಂತದ್ದು ಒಂದು ಅಂಶ ಇರುತ್ತೆ ಅದು ಮೆಣಸಿನಕಾಯಿಯಲ್ಲಿ ಇರೋದಿಲ್ಲ ಕುರ್ಕುಮಿನ್ ದೇಹಕ್ಕೆ ಬೇಕಾಗಿರುತ್ತದೆ ಅದು ಕಾಳು ಮೆಣಸಿನಲ್ಲಿದೆ ಶುದ್ಧ ಅರಿಶಿನದಲ್ಲಿದೆ ಅದನ್ನ ನಾವು ಇವತ್ತು ಶುದ್ಧ ಅರಿಶಿನ ಮತ್ತು ಕಾಳು ಮೆಣಸು ತಿಂದೇ ಇರೋದ್ರಿಂದ ಕುರ್ಕುಮಿನ್ ಕೊರತೆಯಾಗಿ ಯಾರಿಗೆ ಬೇಕಾದರೂ ಕ್ಯಾನ್ಸರ್ ಬರಲಿಕ್ಕೆ ನನ್ನ ಎರಡನೇ ವಿನಂತಿ ಅಂದ್ರೆ ಉಪ್ಪಾದ ಮೇಲೆ ಖಾರ ತಿನ್ನಬೇಕು ದಿನದಲ್ಲಿ ನೀವು ಒಣ ಮೆಣಸಿನಕಾಯಿ ಆದರೂ ತಿನ್ನ್ರಿ ಸ್ವಲ್ಪ ಹಸಿ ಮೆಣಸಾದರೂ ತಿನ್ನ್ರಿ ಸದ್ಯಕ್ಕೆ ಬಿಡಕ್ ಆಗಲಿಲ್ಲ ಅಂದ್ರೆ ದಿನದಲ್ಲಿ 2-3 ಕಾಳು ಮೆಣಸಾದರೂ ನಿಮ್ಮ ದೇಹದಲ್ಲಿ ಹೋಗುವ ಹಾಗೆ ನೋಡಿಕೊಳ್ಳಿ ಇದು ಎರಡನೇದು ಬೇಕಾದ್ರೆ ನೋಡ್ರಿ ನಿಮ್ಮಲ್ಲಿ ಬರುವುದೇ ಇಲ್ಲ ಅದು ಕ್ಯಾನ್ಸರ್ ಬರೋದೇ ಇಲ್ಲ ಇದು ಎರಡನೇದು ಇನ್ನು ಕುರ್ಕುಮಿನ್ ಯಾಕೆ ಕಡಿಮೆ ಆಗ್ತದೆ ಕಾಳು ಮೆಣಸು ಶುದ್ಧ ಅರಿಶಿನ ತಿನ್ನಲಿಲ್ಲ ಅಂದ್ರೆ ಕುರ್ಕುಮಿನ್ ಕಡಿಮೆ ಆಗ್ತದೆ ಯಾವಾಗ ಮನುಷ್ಯ ಯಾವಾಗಲೂ ದುಃಖದಲ್ಲಿ ಇರ್ತಾನೆ ಯಾವಾಗಲೂ ಚಿಂತೆಯಲ್ಲಿ ಇರ್ತಾನೆ ಯಾವಾಗಲೂ ಖಿನ್ನತೆಯಲ್ಲಿ ಇರ್ತಾನೆ ಯಾವಾಗಲೂ ಭಯದಲ್ಲಿ ಇರ್ತಾನೆ ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಆಡ್ಕೋತಾನೆ ಯಾವಾಗಲೂ ಖುಷಿ ಇರಂಗಿಲ್ಲ ಯಾವಾಗಲೂ ನಗಂಗಿಲ್ಲ ಅವ್ರಿಗೂ ಕುರ್ಕುಮಿನ್ ಕೊರತೆ ಆಗ್ತದಂತೆ ನಮ್ಮ ಧಾರಾವಾಹಿಯೋ ಒಂದು ಮರ್ಡರ್ ಮಾಡಕ್ 15 ದಿವಸ ಟೈಮ್ ಚಾಕು ತೆಗಿಯಕ್ ಅರ್ಧ ದಿವಸ ಹೊಳ್ಳಿಡಕ್ ಅರ್ಧ ದಿವಸ ಜೀವ ಬಿಗಿ ಹಿಡ್ಕೊಂಡು ನೋಡ್ತಾ ಇರ್ತೀವಿ ದೇಹ ಗಂಭೀರತೆ ಆಯ್ತು ಅಂದ್ರೆ ಮನುಷ್ಯನ ದೇಹದಲ್ಲಿ ಕುರ್ಕುಮಿನ್ ಕೊರತೆ ಆಗ್ತದೆ ಇಷ್ಟು ಜನ ಧಾರಾಬಾಯಿ ನೋಡೋದು ಬಿಟ್ಟು ಬಂದಿರಿ ಅಂದ್ರೆ ನಿಮಗೆ ವಿಶೇಷ ಧನ್ಯವಾದ ಕಾಳು ಮೆಣಸು ತಿನ್ನೋದು ರೂಢಿ ಮಾಡ್ಕೊಳ್ಳಿ ಉಪ್ಪಿಟ್ಟನ್ಯಾಗಾದ್ರೂ ಹಾಕ್ರಿ ನೀವು ಪಂಚನಾದ್ರೂ ಮಾಡ್ರಿ ಪೊಂಗಲ್ ಆದ್ರೂ ಮಾಡ್ರಿ ಸಾರಿಗಾದ್ರೂ ಮಾಡ್ರಿ ಧರ್ಮಸ್ಥಳಕ್ಕೆ ಇಲ್ಲಿ ಹೋದವರೆಲ್ಲ ಹೋಗಿರಿ ಕಾಳು ಮೆಣಸು ಹಾಕಿ ರಸ ಮಾಡಿರ್ತಾರೆ ಅದ್ರ ಏನೂ ಇರಂಗಿಲ್ಲ ಎಷ್ಟು ಬೇಕಾದ್ರೆ ಕೊಡ್ರಿ ತಿಂತೀವಿ ನಾವು ಮನೆಗೆ ಬಂದ್ ನಿಮ್ ಮಾಡಂಗಿಲ್ಲ ಏ ಅವ್ರು ಅಲ್ಲಿ ಮಾಡ್ಲಿ ನಮ್ಮನೆ ಮಾಡೋಗಿಲ್ಲ ಈಗೆಲ್ಲ ಹಂಗಾಗಿವೆ ವಿವೇಕಾನಂದರು ಹುಟ್ಟಲಿ ಮಗ್ಗಲ ಮನೆಯಾಗ ಹುಟ್ಟಲಿ ನಮ್ಮ ಮನೆಯಾಗ ಇಂಜಿನಿಯರೇ ಹುಟ್ಟಬೇಕು ಈ ತರ ಮನಸ್ಥಿತಿ ಆಗಿದೆ ದೇಶದ ಎರಡನೇದ್ದು ಮೂರನೇದ್ದು ಹುಳಿ ತಿನ್ಬೇಕು ಹುಳಿ ಬಹಳ ಬೇಕು ಅವಶ್ಯಕತೆ ಇದೆ ನಾವು ಹುಣಸೆಯನ್ನು ತಿನ್ನಕತ್ತೀವಿ ಈ ಹುಳಿದು ಒಂದು ಎಕ್ಸ್ಟ್ರಾಕ್ಟ್ ಡ್ರಾಪ್ ಬಂದಿದೆ ಅದನ್ನ ಹಾಕಿಬಿಡ್ತಾರೆ ಅಡಿಗೆ ಈ ಭಾಗದ ಭೂಮಿ ಎಷ್ಟು ವಸುಂಧರೆ ಸುಂದರವಾಗಿದ್ದಾಳೆ ಅಂದ್ರೆ ನಿಂಬೆಹಣ್ಣು ಬೆಳೆಯಲಿಕ್ಕೆ ಅತ್ಯಂತ ಪವಿತ್ರವಾದಂತ ಜಾಗ ಇದು ನಿಂಬೆಹಣ್ಣು ತಿನ್ನಲ್ಲ ನಾವು ಕಾಲಲ್ಲೇ ಬಂದ್ಬಿಟ್ಟಿದೆ ನಿಂಬೆಹಣ್ಣು ಇವಾಗ ಕ್ಯಾನ್ಸರ್ ಆಗಿರೋರಿಗೆ ಒಂದು ಕೀಮೋ ಅಂತ ಮಾಡ್ತಾರೆ ಅದ್ರ ಹೆಸರು ಕೀಮೋ ಅಂತಾರೆ ಅದಕ್ಕೆ ದೊಡ್ಡ ಆಸ್ಪತ್ರೆಯಲ್ಲಿ 40,000 ಒಂದು ಕೀಮೋಗೆ ಸಣ್ಣ ಆಸ್ಪತ್ರೆಯಲ್ಲಿ 30,000 ನನ್ನ ಹತ್ರ ಬರೋರು ಎಷ್ಟು ಜನ ಬರ್ತಾರೋ ಅಂದಾಜು ಒಂದು ವಾರಕ್ಕೆ 400 ಜನ ಕ್ಯಾನ್ಸರ್ನ ಇರ್ತಾರೆ ಈ ದೇಶದ ಬೇರೆ ರಾಜ್ಯದವರೆಲ್ಲರೂ ಸೇರಿ 400 ಜನ ಇರ್ತಾರೆ ಅಂದಾಜು ಒಂದ್ಸಾರಿ ಬಂದು ಇನ್ನೊಮ್ಮಿಗೆ ಏನ್ ಬರ್ತಾರೋ ಅಷ್ಟೊತ್ತಿಗೆ ಕೀಮೋ ಮಾಡಿಸಿರೇನೋ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ ನಾನು ಅವ್ರಿಗೊಂದು ಹೇಳಿಕೊಟ್ಬಿಡ್ತೀನಿ ಕೀಮೋ ಮಾಡಿಸೋ ಬದಲಾಗಿ ಅರ್ಧ ನಿಂಬೆಹಣ್ಣನ್ನ ಬಿಸಿನೀರಲ್ಲಿ ಹಿಂಡಿ ಕುಡಿದ್ಬಿಟ್ರೆ ಕೀಮೋ ಮಾಡಿಸೋ ಅವಶ್ಯಕತೆ ಇಲ್ಲ
ನನ್ನ ಹೆಸರು ಹೇಳಿ ಡಾಕ್ಟರ್ ಹನುಮಂತ್ ಮಳಲಿ ಅಂತ ಅಲ್ಲಿ ಬರ್ತಾ ಒಂದು ಸಾವಿರಾರು ವಿಡಿಯೋ ಬರ್ತಾ ಅದರಲ್ಲಿ ಕೀಮೋ ಬಗ್ಗೆ ಹೇಳಿದ್ದೀನಿ. ಈ ಒಂದು ನಿಂಬೆಯನ್ನು ಕಟ್ ಮಾಡಿ ಹಾಕಿದ್ರೆ ಇದು ಒಂದು ರೂಪಾಯಿದಲ್ಲಿ ಒಂದು ಕೀಮೋ ಆಗ್ತದೆ. ಅದು 30,000 ಕೊಡ್ತಾರೆ, ಜಮೀನು ಮಾರಿ ಮನೆ ಮಾರಿ ಇನ್ನೊಂದು ಮಾರಿ ಕೊಡ್ತಾರೆ. ಅದಕ್ಕೆ ಮೂರನೇದ್ದು ನಿಂಬೆ ಹಣ್ಣಿನ ಹುಳಿಯನ್ನು ಜಾಸ್ತಿ ಅಡಿಗೆಗೆ ಬಳಸಿರಿ, ಬಿಸಿನೀರಿಗೆ ಹಿಂಡಿಕೊಂಡು ಕುಡಿರಿ, ಬೊಜ್ಜು ಕಡಿಮೆ ಆಗ್ತದೆ, ಥೈರಾಯ್ಡ್ ಕಡಿಮೆ ಆಗ್ತದೆ, ವಾತ ಕಡಿಮೆ ಆಗ್ತದೆ, ಕರುಳು ಬೇನೆ ಕಡಿಮೆ ಆಗ್ತದೆ. ಕ್ಯಾನ್ಸರ್ ಕಾಯಿಲೆಗೆ ಮಾಡುವಂತ ಕೀಮೋದ ಪರ್ಯಾಯವಾಗಿ ನ್ಯಾಚುರಲ್ ಕೀಮೋನ ಇದು ಕೆಲಸ ಮಾಡುತ್ತದೆ. ಇಷ್ಟು ಜನರಿಗೆ ಸಿಲೈನ್ ಹಚ್ಚಿಸಿಕೊಂಡ್ರಕ್ಕೆ ಹೋಗ್ತಾರೆ ದೇವ ಇದಕ್ಕೆ ಆಸ್ಪತ್ರೆಗೆ. ಏ ನಮ್ಮವರು ಸಿಲೈನ್ ಹಚ್ಚಿಸಿಕೊಂಡ್ರು, ಒಂದು ಎಳನೀರು ತಗೊಂಡು ಬಂದು ಗಂಜಿ ಇಲ್ಲದ್ದು ಅದರೊಳಗೆ ಪೂರ್ತಿ ನಿಂಬೆಯನ್ನು ಹಿಂಡಿ ಬಿಡ್ರಿ, ಒಂದೆರಡು ಚಮಚ ಭೂಲೋಕದ ಅಮೃತ ಜೇನುತುಪ್ಪ ಹಾಕ್ರಿ, ಎರಡು ಏಲಕ್ಕಿಯನ್ನ ಕುಟ್ಟಿ ಹಾಕ್ರಿ, ಎರಡು ಬರೀ ಸಿಲೈನ್ ಹಚ್ಚಿದಷ್ಟು ಶಕ್ತಿ ಸಿಗ್ತದೆ. ನಮ್ಮವ್ರು ಏನ್ ಮಾಡ್ತಾರೆ ಅಂದ್ರೆ ಎಳ್ನೀರು ಕೊಡುವಾಗ ಈ 30 ರೂಪಾಯಿ ಯಾಕೆ ಅಂತ ಜಗಳ ಮಾಡ್ತಾರೆ, ಕೊಕೊ ಕೋಲಾ ಕುಡಿಯುವಾಗ ಏನೂ ಕೇಳಂಗಿಲ್ಲ. ವಿದ್ಯಾವಂತರಿದ್ರೆ ನೆನ್ಪಿಟ್ಕೋರಿ, ಇಲ್ಲ ಬರ್ದಿಟ್ಕೋರಿ, ಕೊಕೊ ಕೋಲಾದಲ್ಲಿ ಒಂದು ಪದಾರ್ಥ ಇದೆ, ಅದ್ರ ಹೆಸರು ಏನಂದ್ರೆ ಎಥಿಲಿನ್ ಗ್ಲೈಕೋಲ್ ಅನ್ನುವಂಥದ್ದು ಒಂದು ರಸ ಹಾಕಿದ್ದಾರೆ ಅದರಲ್ಲಿ. ಅದನ್ನ ಒಂದು ಡ್ರಾಪ್ ಅದರಲ್ಲಿ ಹಾಕಿದ್ರಂದ್ರೆ ನೀವು -degree ಇಟ್ಟರು ಕೊಕೊ ಕೋಲಾ ಗಟ್ಟಿ ಆಗುದಿಲ್ಲ. ಆ ಎಥಿಲಿನ್ ಗ್ಲೈಕೋಲ್ ಅನ್ನು ಎದರೊಳದ್ರಲ್ಲಿ ಹಾಕ್ಯಾರ ಅಂದ್ರೆ ಯಾವ್ದು ಪೈಖಾನಿ ತೊಳಿಲಿಕ್ಕೆ ಫಿನೈಲ್ ಇದೆ ಅದರಲ್ಲೆಲ್ಲಾನು ಎಥಿಲಿನ್ ಗ್ಲೈಕೋಲ್ ಇದೆ, ಅದನ್ನೇ ಕೋಕಾ ಕೋಲಾದಲ್ಲಿ ಹಾಕಿದ್ದಾರೆ. ಅದಕ್ಕೆ ನಮ್ಮ ಮನೆಯಲ್ಲಿ ನನಗೆ ಯಾವಾಗ ಗೊತ್ತಾಗಿದೆ 35 ವರ್ಷದಿಂದ ನಾನು ಪೈಖಾನಿನ ಕೋಕೋ ಕೋಲಾದಿಂದ ತೊಳಿತೇನೆ. ಅತಿ ಸ್ವಚ್ಛ ಆಗೋದು ಯಾಕಂದ್ರೆ ಕೋಕೋ ಕೋಲಾಕನ ಪೈಖಾನೆ ಸ್ವಚ್ಛ ಆಗ್ತದೆ. ಆ ಕೋಕೋ ಕೋಲಾದ ಬಗ್ಗೆ ನಾವು ಯಾರನ್ನ ಹೀರೋ ಅಂತ ತಿಳ್ಕೊಂಡಿವ್ ದೇಶದಲ್ಲಿ ಆ ಬಕ್ರಗಳು ಅಡ್ವರ್ಟೈಸ್ ಕೊಡ್ತಾರೆ. ಅವರು ಹೇಳಿದ್ದನ್ನ ನಾವು ಕುಡಿಲಿಕ್ಕೀವಿ. ಪೈಖಾನಿ ತೊಳೆದನ್ನು ಕುಡಿತೀವಂದ್ರೆ ಬಸವಣ್ಣ ಹೇಳಿದಾನೆ, ಈ ಶಿರವೇ ಹೊಣ್ಣ ಕಳಸವಯ್ಯ ಅಂತ ಹೇಳಿದ್ದಾನೆ, ಈ ದೇಹವೇ ದೇಗುಲ ಅಂತ ಹೇಳಿದ್ದಾನೆ. ನೀವು ಅಕಸ್ಮಾತ್ ಕೋಕೋ ಕೋಲಾನ ಒಂದು ಬಕೆಟ್ ಅಲ್ಲಿ ಹಾಕಿ ನೀವು ಹಂದಿ ಮುಂದಿಡ್ರಿ, ಅದು ಕುಡಿಯಂಗಿಲ್ಲ. ಅದಕ್ಕೆ ಗೊತ್ತು ಇದ್ರಾಗ ಕೆಮಿಕಲ್ ಐತೆ, ನಮಗ್ ಗೊತ್ತಾಗೋದು, ಮಂದಿಗೆ ಗೊತ್ತಾಗೋದು, ಹಂದಿಗೆ ಗೊತ್ತಾಗ್ತದೆ. ಗುಟ್ಕಾನು ತಿನ್ನಂಗಿಲ್ಲ ಹಂದಿ, ಒಬ್ಬ ಗುಟ್ಕ ಹಾಕಿದಂತ ಬರೀ ಅವನ್ನ ನೋಡಕತ್ತೆ, ನೀ ತಿನ್ನೋದಿಲ್ಲ. ಇಂಥ ಮಾನವ ಜನ್ಮವನ್ನ ಕೆಡಿಸಿಕೊಂಡು ಪ್ರಾಣಿಗಳು ತಿಂದೇ ಇರೋದನ್ನ ತಿಂದು ರೋಗಿಷ್ಠರಾಗಿ ಅಪ್ಪ ಅಮ್ಮ ಆರಾಮಿರ್ತಾರ, ಮಗಳಿಗೆ ಕ್ಯಾನ್ಸರ್ ಆಗಿರ್ತಾರೆ. ಮೂರನೇದ್ದು ನಿಂಬೆ ಹುಳಿ ತಿನ್ರಿ, ಸಿಹಿ ಬೇಕೇ ಬೇಕು ದೇಹಕ್ಕೆ, ಗ್ಲೂಕೋಸ್ ಬೇಕು. ಆದರೆ ನಾವು ಪ್ರತಿಷ್ಠೆಗೋಸ್ಕರ ಸಕ್ಕರೆ ತಿಂತ ಇದ್ದೀವಿ, ಬೆಲ್ಲ ತಿಂದ್ರೆ ಪಕ್ಕದ ಮನೆಯವರು ಏನಾದ್ರು ತಿಳ್ಕೊಂಡಾರಂತ ಬರೀ ಸಕ್ಕರೆ ತಿಂತೀವಿ. ಬೆಲ್ಲದಂತವ ಎರಡು ಮಾತಾಡ್ತಾ ಅಂತಾರಂದ್ರೆ ಸಕ್ಕರೆ ಅಂತೂ ಮಾತಾಡನ್ನಂಗಿಲ್ಲ. ಈ ಸಕ್ಕರೆನ ಹಾಕಿದ್ರೆ ನೀವು ಅದರ ಮೇಲೆ ಕಣಜರಿಗೆ ಬಂದು ಕುಂದ್ರಂಗಿಲ್ಲ, ಈಗಿನ ಬೆಲ್ಲದ ಮೇಲೂ ಬಂದು ಕುಂದ್ರಂಗಿಲ್ಲ. ಇಲ್ಲೊಂದು ಬೆಲ್ಲ ತಂದಿಟ್ಟರೆ ನೋಡ್ರಿ, ಇದನ್ನ ತೆಗೀರಿ ನೀವು, ಇದ್ರ ಮೇಲೆ ಜೇನು ಹುಳ ಬಂದು ಕುಂದಿರ್ತದೆ. ಅದಕ್ಕೆ ಗೊತ್ತಿದೆ ಬೆಲ್ಲ ಅಂತ, ನಮಗ್ ಗೊತ್ತಿಲ್ಲ. ಒಬ್ಬ ಮನುಷ್ಯನ ದೇಹಕ್ಕೆ 24 ಗಂಟೆಗೆ ಗ್ಲೂಕೋಸ್ ಎಷ್ಟು ಬೇಕು ಅಂದ್ರೆ ಕೇವಲ 10 ಗ್ರಾಂ ಮಾತ್ರ ಬೇಕು. ನಾವಿವತ್ತು 40-50 ಗ್ರಾಂ ಗ್ಲೂಕೋಸ್ ತಿಂತಾ ಇದೀವಿ, ಅದಕ್ಕೋಸ್ಕರ ಸಕ್ಕರೆ ಕಾಯಿಲೆ ಬಂದಿದೆ. 23 ಕೋಟಿ ಜನರಿಗೆ ಶುಗರ್ ಇದೆ ಅಂತ ಭಾರತ. ಒಬ್ಬ ಚೀನಾದ ಯಾತ್ರಿಕ ಹೇಳ್ತಾನೆ, ನನ್ನ ದೃಷ್ಟಿಯಲ್ಲಿ ಬ್ರಹ್ಮಾಂಡದಲ್ಲಿ ಸ್ವರ್ಗ ಇದೆ, ಸ್ವರ್ಗ ಇದೆ, ಮೇಲೆ ಸ್ವರ್ಗ ಇದೆ ಅಂತ, ಅದೆಲ್ಲ ಸುಳ್ಳು, ಸ್ವರ್ಗ ಇರುವುದಾದ್ರೆ ಅದು ಭಾರತವೇ ಅಂತ ಬರ್ದಾನೆ ಚೀನಾ ದೇಶದಲ್ಲಿ. ಈ ಭಾರತದಲ್ಲಿ ಇಷ್ಟು ಮಂದಿಗೆ ಶುಗರ್ ಇದೆ, ಇಷ್ಟು ಮಂದಿ ಕ್ಯಾನ್ಸರ್ ಇದೆ. ಅದಕ್ಕಾಗಿ ಸಿಹಿ ತಿನ್ಬೇಕು, ಸಿಹಿನ ಕೆಮಿಕಲ್ ಇಲ್ಲದೆ ಇರೋ ಸಿಹಿ ತಿನ್ಬೇಕು. ದಿವಸಕ್ಕೆ 10 ಗ್ರಾಂ ಮಾತ್ರ ತಿನ್ಬೇಕು. 40-50 ಹೆಂಗ್ ತಿನ್ನಾಕತ್ತೀವಿ, ಬೆಳಿಗ್ಗೆ ಇಡ್ಲಿ ತಿಂತೇವಿ ಅದರಲ್ಲೂ ಗ್ಲೂಕೋಸ್ ಇದೆ, ಮಧ್ಯಾಹ್ನ ಚಿತ್ರಾನ್ನ ತಿಂತೀವಿ ಅದರಲ್ಲೂ ಇದೆ, ರಾತ್ರಿ ದೋಸೆ ತಿಂತಾರೆ ಅದರಲ್ಲೂ ಇದೆ, ಐಸ್ ಕ್ರೀಮ್ ತಿಂತಾರೆ, ಬ್ರೆಡ್ ತಿಂತಾರೆ, ಬಿಸ್ಕಿಟು ಕೇಕು ಕುರ್ಕುರೆ ಚಹಾ ಅಂತೂ ಕೆಲವರು ಶ್ರೀಮಂತರು ಇರೋ ಮನೆಯಲ್ಲಿ ಬಹಳ ಹೊಗಳಿಕೆಗೋಸ್ಕರ ಏನ್ ಹೇಳ್ತಾರೆ, ನಮ್ಮ ಮನೆಯಾಗ ದಿವಸಕ್ಕೆ 7-8 ಬರೀ ಚಹಾ ಕಾಸ್ತೀವಿ.
ಒಲಿ ಮೇಲಿಂದ ದಬರಿ ತಪ್ಪೋಂಗಿಲ್ಲ ನಮಗೆ, ಅದರ ಅರ್ಥ ರೋಗ ಬೇಗ ತಂದ್ಕೊಳಕತ್ತೀವಿ ಅಂತ. 20 ಟೈಪ್ ಶುಗರ್ ಇದೆ ಈಗ ಸದ್ಯ, 20 ಟೈಪ್ ಶುಗರ್ ಇದೆ ಸಣ್ಣ ಹುಡುಗರಿಗೆ. ಆರಾರು ತಿಂಗಳ ಕೂಸಿಗೆ ಶುಗರ್, ಹುಟ್ಟತ ಕೂಸಿಗೆನೆ ಶುಗರ್. ಹಾಗಾಗಿ ಕ್ಯಾನ್ಸರ್ ಬಗ್ಗೆ ಹೇಳಿದೆ, ಅದು ನಿಮ್ಗೆ ಹೇಳಲಿಲ್ಲ ಸಂಖ್ಯೆ ಎಷ್ಟಿದೆ ಅಂತ ಹೇಳಿದೆ. ಎಷ್ಟು ಸಣ್ಣವರಿಗೆ ಕ್ಯಾನ್ಸರ್ ಬಂದಿದೆ ಅಂದ್ರೆ 31 ವರ್ಷ ಆಯ್ತು ನಾ ಔಷಧಿ ಕೊಡಕತ್ತಿ ಇಲ್ಲಿವರೆಗೂ. ಬಹಳ ಆಶ್ಚರ್ಯಕರವಾದಂತ ಎರಡು ಕ್ಯಾನ್ಸರ್ ಘಟನಾ ನೋಡಿದೆ. ಮೊನ್ನೆ ಒಂದು ಕ್ಯಾನ್ಸರ್ ಪೇಷಂಟ್ ಕರ್ಕೊಂಡು ಬಂದಿದ್ರು, ಅದಕ್ಕೆ 4ನೇ ಸ್ಟೇಜಿನ ಕ್ಯಾನ್ಸರ್ ಆಗಿದೆ. ವಯಸ್ಸು ಎಷ್ಟು ಅಂದ್ರೆ 65 ದಿವಸದ ಕೂಸಿಗೆ, 65 ದಿನದ ಕೂಸಿಗೆ 4ನೇ ಸ್ಟೇಜಿನ ಕ್ಯಾನ್ಸರ್. ಬೆನ್ನೊಳಗೆ ಇಷ್ಟು ದೊಡ್ಡ ಗಡ್ಡೆ. ತಾಯಿ ಔಷಧಿ ಕುಡಿಲಿಕ್ಕತ್ತಾಳ, ಎದೆ ಹಾಲು ಕುಡಿಸೋದ್ರಿಂದ ಆ ಮಗುವಿಗೆ ಕ್ಯಾನ್ಸರ್ ಕಡಿಮೆ ಆಗ್ತಾ ಇದೆ. ಇನ್ನೊಬ್ರು ಬಂದಿದ್ರು ಮೊನ್ನೆ, ಈಗ ಹೋದ ವಾರದಿಂದ ಅಚ್ಚ ವಾರ ಬುಧವಾರ ನಾನು ಒಮ್ಮೆ ಕೈ ಹಚ್ಚಿ ಕೇಳ್ತೀನಿ, ಇಂಜೆಕ್ಷನ್ ಯಾರು ಮಾಡಿಸಿದಿರಾ ಕ್ಯಾನ್ಸರ್ಗೆ ಅಂದೆ. ಒಬ್ರು ಕೈ ಎತ್ತಿರು, ಎಷ್ಟು ಮಾಡಿಸಿರಿ ಎಷ್ಟು ಬೆಳೆಯದು ಅಂದೆ. 4 ಲಕ್ಷ ರೂಪಾಯಿ, 4,15,000 ರೂಪಾಯಿ ಒಂದು ಇಂಜೆಕ್ಷನ್ ಅನ್ನು ಅವರು 34 ಮಾಡಿಸ್ಕೊಂಡು ನನ್ನ ಅಂಟಿಕೊಂಡಿದ್ರು. 34 ಎಷ್ಟಾಯ್ತು? 1,20,00,000 ಆಯ್ತು. ಏನಂದ್ರು, ಆರಾಮಾಗಲ್ಲ ಹೋಗ್ರಿ ಅಂದ್ರು. ಅದಕ್ಕೋಸ್ಕರ ಸಿಹಿ ತಿನ್ಬೇಕು, ದಿನ 10 ಗ್ರಾಂ ಗ್ಲುಕೋಸ್ ಹೋಗುವಂಗೆ ಉಪಯೋಗಿಸಬೇಕು. ಇದು 4ನೇದು ಸಿಹಿ. ಕರಳು ಬೇನೆ ಹೋಗ್ತದೆ, ಜೀರ್ಣ ಚೆನ್ನಾಗಾಗ್ತದೆ, ಅಲ್ಸರ್ ಬರೋದಿಲ್ಲ, ಕಿಡ್ನಿ ಹರಳ ಆಗೋದಿಲ್ಲ. ಈ ವಿಜಯಪುರ ಜಿಲ್ಲಾ ಭಾಗದಲ್ಲಿ ಊಟ ಆದ್ಮೇಲೆ ಸ್ವಲ್ಪ ಬೆಲ್ಲ ಕೊಡ್ತಿದ್ರು ಮೊದಲು, ಈಗೆಲ್ಲ ಕೊಡಲ್ಲ, ಅದನ್ನು ಬಿಟ್ಟಾರೆ. ಕೈ ಹಿಂಗೆ ಮಾಡಿ ತುಪ್ಪ ತೊಳ್ಕೊಂಡು ಅದನ್ನು ಕುಡಿಯಿರಿ ಅಂತ ಹೇಳ್ತಿದ್ರು ಹಿಂದೆ. ಇದೆಲ್ಲ ಹೋಗೈತೀಗ, ಈಗೆಲ್ಲ ಬದಲಾಗಿಬಿಟ್ಟಿದೆ. ಮೊದಲು ಪ್ರಾಕೃತಿಕ ಜೀವನ ಇತ್ತು, ಮುಂದೆ ಅದು ಸಾಂಸ್ಕೃತಿಕ ಜೀವನ ಆಗಿತ್ತು, ಇದು ವಿಕೃತ ಜೀವನ ಆಗಿದೆ. ಅಡಿಗೆನೂ ನಿಂತ್ಕೊಂಡ ಮಾಡೋದು, ಊಟನೂ ನಿಂತ್ಕೊಂಡ ಮಾಡೋದು, ಚಪ್ಪಲ್ ಹಾಕೊಂಡ ಅಡಿಗೆ ಮಾಡೋದು, ಊಟ ಮಾಡೋದು ಚಪ್ಪಲ್ ಹಾಕೊಂಡ ಊಟ ಮಾಡೋದು, ಅವರು ತುಳಿದಾಡ್ಕೊಂತಾನೆ ಮಾಡೋದು, ಇವರು ಅನ್ನದ ಮೇಲೆ ಕಾಲಿಟ್ಟು ಬಿಡೋದು. ಚಿಕ್ಕೇನ್ ಕೊಪ್ಪದ ಶರಣರು ಅಂತ ಆಗಿ ಹೋದ್ರು, ಅವ್ರು ಹೇಳಿದ್ರು ಒಂದಗಳು ಚೆಲ್ಲಿದ್ರು ಮುಂದಿನ ಪೂರ್ತಿ ಜೀವನವೇ ಹಾಳಾಗಿರ್ಬೇಕಾಗತ್ತಂತೆ. ಒಂದಗಳು ಚೆಲ್ಲಿದ್ರು ಎಷ್ಟಗಳು ಚೆಲ್ತಾರೆ? ಅನ್ನ ಬ್ರಹ್ಮ ಅಂತ ಹೇಳ್ತಾರೆ. ಶಾಲಿ ಒಳಗೆ ಬರೀ ಡ್ರಮ್ಗಿನ್ ತುಂಬಾ ಅನ್ನನೇ ಬಿದ್ದಿರ್ತದೆ. ಇಷ್ಟು ಜನ ಆಹಾರ ಇಲ್ಲಿ ಬಳಲಿ ಬೆಂಡಾಗಿ ಸಾಯ್ತಾ ಇದ್ದಾರೆ. ಮ್ಯಾರೇಜ್ ನಲ್ಲಿ ಹೋದ್ರೆ 40% ಅನ್ನ ಚೆಲ್ಲಿಬಿಡ್ತಾರೆ. ಒಬ್ಬ ಹೇಳಿಕೆ ಕೊಟ್ಟಿದ್ದ, ಭಾರತದಲ್ಲಿ ಚೆಲ್ಲುವಷ್ಟು ಅನ್ನ ಒಂದು ದಿನಕ್ಕಾಗೋದು ಒಂದು ದೇಶಕ್ಕಾಗುತ್ತೆ ಅಂತ ಬರೆದಿದ್ದ. ನಾವು ಚೆಲ್ಲುವಷ್ಟು ಪದಾರ್ಥವನ್ನು ಒಂದು ದೇಶಕ್ಕೆ ಕೊಡಬಹುದಂತೆ. ಬಹಳ ಓದ್ಯವರಂತೂ ಸಿಕ್ಕಾಪಟ್ಟೆ ಚೆಲ್ಲಿದ್ರೇನೆ ಬಹಳ MBBS MS ಆಗಿರ್ಬೋದು ಅಂತ. ಸಿಕ್ಕಾಪಟ್ಟೆ ಚೆಲ್ತಾನ ಅಂದ್ರೆ ಬಹಳ ಓದೇನಂತೆ. ಹಿಂಗ್ಯಾಕ್ರಿ? ಏ ಬಹಳ ಕಲ್ತಾನ ಹಂಗ ಹೇಳ್ತಾರೆ. 9 ಗಂಟೆಗೆ ಎದ್ದಂದ್ರೆ ಹುಡುಗಿ, ಯಾಕಂದ್ರೆ ಅಕ್ಕಿ ಬಿ ಓದಕತ್ತಾರ. ಅಂದ್ರೆ ಬಿ ಎದ್ರೆ ಬಿ ಓದಿದ್ರೆ 9 ಗಂಟೆಗೆ ಕೇಳು. ಬಾಯಿ ತೊಳ್ಕೊಳ್ಳೋದ್ರೆ ಯಾಕೆ ಚಾಕ್ ಕುಳಿತಾಳ ಅಂದ್ರೆ ಅಕ್ಕಿ AMI ಮಾಡಕತ್ತಾಳ. ಸ್ವಲ್ಪ ಸ್ವಲ್ಪ ಅರಬಿ ಯಾಕೆ ಹಾಕೊಳಕತ್ತಾಳಕ್ಕೆ ಅಂದ್ರೆ ಜಗ್ ಸಾವುಕಾರ ಅದರ ಅವ್ರಂತ. ಮೈ ತುಂಬಾ ರೇಷ್ಮೆ ಅರಬಿ ಹಾಕೋಬೇಕು ಸಾವುಕಾರ ಇದ್ರೆ, ಇಷ್ಟಿಷ್ಟೇ ಅರಬಿ ಹಾಕೋತಾರೆ. ವಿಕೃತಿ ಆಗಿಬಿಟ್ಟಿದೆ. ಅದಕ್ಕಿಂತ ಮುಂದುವರೆದು ಪ್ಯಾಂಟ್ ಅನ್ನು ಹರಿದು ಕೊಡಕ್ಕು ಬೆಂಗಳೂರಾಗ 7-8 ಅಂಗಡಿ ಮಾಡ್ಯಾರ. ಚಲೋ ಪ್ಯಾಂಟಿಗೆ 2,000, ಹರಿದು ಕೊಡಕ್ 4,000. ಎಲ್ಲಿ ಬೇಕಾದಲ್ಲಿ ಹರಿದ್ರೆ ಭಯಂಕರ ಕಿಮ್ಮತ್ತ. ಇಲ್ಲಿ ಓಂ ನಮ ಶಿವಾಯ ಅಂತ ಬರ್ತಿದ್ರೆ ಟೀ ಶರ್ಟ್ ಹಾಕೊಳ್ಳಂಗಿಲ್ಲ, ಕಿಕ್ ಮೀ ಅಂತ ಬರ್ತಿದ್ರೆ ಹಾಕ. ಇಂಗ್ಲಿಷ್ ನಾಗಲ್ಲ ಬರೆದದ್ದು, ಇಲ್ಲಿ ಹಿಂದ್ಗಡೆ ಒಂದು ಬರೆದಿದ್ದು ಬಾಂಬ್ ಏನು, ಐ ಆಮ್ ಡಾಗ್ ಅಂತ ಬರೆದ. ಅವನ ಏನು ಓದಿಪ್ಪ ಅಂದ್ರೆ MSc ಆಗೈತಂತ ನೋಡ್ಕೊಂಡೇನ ಅಂದ್ರೆ ಅದು ಇಂಗ್ಲಿಷ್ ಸ್ಟೈಲ್ ಅಂತ. ಅವನ ನಾಯಿ ಗತನೇ ಅದ. ಮತ್ತೆ ಕಟಿಂಗ್ ಮಾಡಿಸ್ಕೊಂಡಿರ್ತಾರಲ್ಲ ಅವರು ಮನೆಗೆ ಬರುವಾಗ ನಾಯಿ ಬೊಗಳಕ್ ಶುರು ಮಾಡ್ತಂತ ಅವ್ರ ಮನೆಯಿಂದ, ಇದು ಚಲೋ ಇಲ್ಲಂತೆ. ಆ ಹುಡುಗ ಆ ನಮನೆ ಮಾಡಿಸ್ಕೊಂಡಿರ್ತಾರೆ. ಇದಾಗಬಾರದು ಅಂದ್ರೆ ಭಾರತದ ಮರ್ಯಾದೆ ಯಾರ ಕೈಲಿದೆ ಅಂದ್ರೆ ನಾವೆಲ್ಲ ಕೂತೀವಲ್ಲ ನಮ್ಮ ಕೈಲಿದೆ. ಈಗ ಒಂದು ಚರ್ಚೆಯಲ್ಲಿ ಮಾತಾಡಿದೆ, ನ್ಯೂಜಿಲ್ಯಾಂಡ್ ಜನಸಂಖ್ಯೆ 50 ಲಕ್ಷ,
ಗಮನ ಕೊಟ್ಟು ಕೇಳಿ ನ್ಯೂಜಿಲೆಂಡ್ನ ಜನಸಂಖ್ಯೆ 50 ಲಕ್ಷ ಭೂಮಿ ಭಾರತದ 2 ಪಟ್ಟು ಆಸ್ಟ್ರೇಲಿಯಾದ ಜನಸಂಖ್ಯೆ 3 ಕೋಟಿ ಭಾರತದ 5 ಪಟ್ಟು ದೊಡ್ಡ ದೇಶ ಅಮೆರಿಕಾ ನಮಕ್ಕಿಂತ 3 ಪಟ್ಟು ದೇಶ ನಮ್ಮ 4ನೇ ಭಾಗದಷ್ಟು ಜನಸಂಖ್ಯೆ ಏನ್ ಕಾರಣ ಮಕ್ಕಳೇ ಇಲ್ಲ ಮಕ್ಕಳ ಆಗಲ್ಲ ಭೂಮಿ ಬಂಜರಾಗಿದೆ ಭೂಮಿಗೆ ರಾಸಾಯನಿಕ ಹಾಕಿ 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 ಇನ್ನ 50 ವರ್ಷಕ್ಕೆ ಭಾರತದ ಭೂಮಿ ಹೆಂಗಾಗುತ್ತೋ ಈಗಾಗಲೇ ಅದು ಆಗಿಬಿಟ್ಟಿದೆ ಫರ್ಟಿಲಿಟಿ ಇಲ್ಲ ಅಂಡಾನು ಬಿಡುಗಡೆ ಆಗ್ತಾ ಇಲ್ಲ ಇಡೀ ಭೂಮಿ ಬಂಜರಾಗಿದೆ ಮಕ್ಕಳು ಯಾರಿಗೂ ಇಲ್ಲ ಅಂತ ಸ್ಥಿತಿ ಬರಬಾರದು ಆದ್ರೆ ಅಕಸ್ಮಾತ್ ಬೇರೆ ದೇಶಗಳ ತರ ನಮ್ಮ ದೇಶನೂ ಹಾಳಾಗಿಬಿಟ್ಟಿದ್ರು ಅಂದ್ರೆ ಯಾವ ಕಾರಣಕ್ಕೆ ಆಗ್ತಿತ್ತು ಅಂದ್ರೆ ನಮ್ಮನ್ನ ಸರಿ ಮಾಡಲಿಕ್ಕೆ ನಮ್ಮ ಬುದ್ಧಿಯನ್ನ ಸರಿ ಮಾಡಲಿಕ್ಕೆ ಕಾಲಕಾಲಕ್ಕೆ ನಮಗೆ ಬರುವಂತ ದೋಷಗಳನ್ನ ಪರಿಹಾರ ಮಾಡಲಿಕ್ಕೆ ನಮ್ಮ ದೇಶದಲ್ಲಿ ಅತ್ಯಂತ ಶ್ರೀಮಂತ ತತ್ವದಿಂದ ಕೂಡಿರತಕ್ಕಂತ ಪರಮ ಪೂಜ್ಯರು ನಮ್ಮ ದೇಶದಲ್ಲಿ ಇದ್ದಾರೆ ಅದಕ್ಕೆ ದೇಶ ಉಳಿದಿದೆ ಪರಮ ಪೂಜ್ಯರು ಇರಲಿಲ್ಲ ಅಂದಿದ್ರೆ ಈಗ ಇಷ್ಟೊತ್ತು ಈ ದೇಶವೂ ಹಾಳಾಗಿ ಹೋಗುತ್ತೆ ಜ್ಞಾನದಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಜ್ಞಾನಯೋಗಿಗಳಾಗಿ ನಮ್ಮ ಪುಟ್ರಾಜ್ ಗವಾಯಿಗಳವರು ಶಿಕ್ಷಣದಲ್ಲಿ ನಮ್ಮ ಮಾತಾ ಅಮೃತಾನಂದಮಯಿಯವರು ಅನ್ನದಾಸೋಹ ಜ್ಞಾನದಾಸೋಹದಲ್ಲಿ ನಮ್ಮ ಸಿದ್ಧಗಂಗಾ ಶ್ರೀಗಳು ಬಹಳ ದೊಡ್ಡದಾಗಿರತಕ್ಕಂತ ಧರ್ಮವನ್ನು ಬಿತ್ತಿರತಕ್ಕಂತ ಭಕ್ತಿ ಮಾರ್ಗದಲ್ಲಿ ನಮ್ಮ ವೀರೇಂದ್ರ ಹೆಗಡೆಯವರು ನಮ್ಮ ಸುತ್ತೂರು ಜಗದ್ಗುರುಗಳು ಎಷ್ಟು ಜನ ನಮ್ಮ ಭಾರತದಲ್ಲಿ ನಮ್ಮ ಅಲಮೇಲದ ಪೂಜ್ಯರು ಇಷ್ಟೆಲ್ಲ ಜನಗಳಿಗೆ ಯಾಕಿದನ್ನು ಹೇಳ್ತಾರೆ ಅಂದ್ರೆ ಇದರ ಮೂಲಕ ಇದನ್ನೇನಾದ್ರೂ ಸರಿ ಮಾಡೋದು ಯಾರೋ ಭಾಷಣಕಾರರ ಕೈಯಲ್ಲಿಲ್ಲ ಇದು ಯಾರ ಕೈಯಲ್ಲಿದೆ ಅಂದ್ರೆ ನಮ್ಮ ಕೈಯಲ್ಲಿಯೇ ಇದೆ ನಾನು ನಮ್ಮ ಕೈಯಲ್ಲಿ ಇದೆ ನಮ್ಮ ಕುಟುಂಬದ ಆಗುಹೋಗು ನಮ್ಮ ಮಕ್ಕಳು ಕೋತಾವಿ ಮುಂದೆ ಇವರು ಚೆನ್ನಾಗಿರಬೇಕು ಅಂದ್ರೆ ನಾಳೆಯಿಂದ ನಮ್ಮ ಮನೆಯಲ್ಲಿ ನಾವು ಈ ತರದ ಒಂದು ಸ್ಥಿತಿ ತಗೊಂಡು ಬಂದ್ರೆ ಮಾತ್ರ ಇವರು ಚೆನ್ನಾಗಿರ್ತಾರೆ ಯಾಕಂದ್ರೆ ಇರಲ್ಲ ಅದಕ್ಕೆ ಊಟದಲ್ಲಿ ಹುಡುಕಿ ಇತ್ತು ಬೆಳೆದು ಪೂರ್ಣ ಸಾವಯವ ಇರುವಂತ ಬೆಲ್ಲವನ್ನು ಉಪಯೋಗಿಸಿ ನಾನು ಪ್ರತಿಯೊಂದಕ್ಕೂ ವಿನಂತಿ ಅಂತ ಹೇಳ್ತಾ ಇದ್ದೀನಿ ನೋವಾಗುತ್ತೆ ನಮಗೆ ಇಷ್ಟು ಜನ ಭಾರತದಲ್ಲಿ ಕ್ಯಾನ್ಸರ್ ನವರಿದ್ದಾರೆ ಅಂದ್ರೆ ಜಗತ್ತಿನ ಮೊಟ್ಟಮೊದಲ ಕೃಷಿಕನೇ ನಮ್ಮ ಭಾರತದ ಪರಾಶರ ಮುನಿ ಒಬ್ಬ ವಿದೇಶದ ವ್ಯಕ್ತಿ ಹೇಳ್ತಾನೆ ನಾವಿನ್ನೂ ಹಸಿ ಚರ್ಮ ಸುತ್ತಕೊಂಡು ಕಾಡಿನಲ್ಲಿ ಓಡಾಡುವಾಗಲೇ ಭಾರತದಲ್ಲಿ 1000 ವರ್ಷಕ್ಕಿಂತ ಮೊದಲೇ ಶ್ರೇಷ್ಠ ಜೀವನ ಬದುಕಿದ್ರು ಅಂತ ಬರ್ತಾನೆ ಅವರಿಗೆ ಇನ್ನೂ ಬಟ್ಟೆನೇ ಹಾಕತ್ತಿದ್ದಿಲ್ಲ ಅಂತ ಅಂತ ಕಾಲದಲ್ಲಿ ಇದ್ದವರು ನಾವು ಅಂದಾಜು ಭಾರತದ ಆರಂಭವನ್ನು ತೆಗೆದ್ರೆ ವೈಜ್ಞಾನಿಕವಾಗಿ 3 ಕೋಟಿ ವರ್ಷದಿಂದ ನಾವು ಇಲ್ಲಿದ್ದೀವಿ ಎಲ್ಲ ಉಲ್ಲೇಖಗಳು ಇದ್ದಾವೆ ರಾಮಸೇತುವೆ ನಿರ್ಮಾಣ ಮಾಡಿ 17 ಲಕ್ಷ 20 ಸಾವಿರ ವರ್ಷ ಆಗಿದೆ ಅಂತ ಅಮೆರಿಕದ ಒಂದು ಸಂಸ್ಥೆ ಹೇಳಿದೆ ಇಷ್ಟು ಪುರಾತನ ಭಾರತ ಇದ್ದು ಇವತ್ತು ನಾವು ಟಿವಿ ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮದಿಂದ ಶಿಕ್ಷಣದ ತೊಂದರೆಯಿಂದ ದೂರದೃಷ್ಟಿಯ ಕೊರತೆ ಇರದೆ ಇರುವ ರಾಜನೀತಿಯಿಂದಾಗಿ ನಮ್ಮ ದೇಶದಲ್ಲಿ ಇವತ್ತು ಪರಿಸ್ಥಿತಿ ಕೆಡ್ತಾ ಇದೆ ಅದನ್ನು ಸರಿಪಡಿಸಿಕೊಂಡು ಮತ್ತೆ ಭಾರತ ಜಗತ್ತಿಗೆ ಮಾರ್ಗದರ್ಶನ ಆಗಬೇಕಾಗಿರೋದು ಯಾರ ಕೈಯಲ್ಲಿದೆ ಅಂದ್ರೆ ನಮ್ಮೆಲ್ಲರ ಕೈಯಲ್ಲಿದೆ ಯಾರದೋ ಒಬ್ಬರ ಕೈಯಲ್ಲಿಲ್ಲ ಅದಕ್ಕೆ ಸಿಹಿಗಾಗಿ 4ನೇದ್ದು ಷಡ್ರಸಗಳಲ್ಲಿ ಬೆಲ್ಲವನ್ನು ಉಪಯೋಗಿಸ್ರಿ 5ನೇದ್ದು ಯಾವುದು ಅಂದ್ರೆ ಕಹಿ ಅನ್ನೋದಿದೆ ಉಪ್ಪು ಖಾರ ಹುಳಿ ಸಿಹಿ ಕಹಿ ಕಹಿ ಇರೋದು ನಮಗೆಲ್ಲ ಗೊತ್ತಿದೆ ಅದು ನಾವು ತಿನ್ನಂಗಿಲ್ಲ ಈಗ ಪಾನಿಪುರಿ ಬೇಕಾದ್ರೆ ನಾವು ಎಷ್ಟು ಬೇಕಾದ್ರೆ ಕೈ ಹಾಕಲಿ ಉಗುರು ತಕ್ಕೊಳ್ಳಿ ಬಿಳ್ಳಿ ಅವ್ನು ಏಡಿಸಿರ್ಲಿ ಏನ್ ಬೇಕಾದ್ರು ಪಾನಿಪುರಿ ಅಂದ್ರೆ ಆನಂದ ಮನೆಯಾಗ ಅವ್ರು ಎಷ್ಟು ಚಂದ ಉಪ್ಪಿಟ್ಟು ಮಾಡಿರ್ತಾರ ತಂಗಳಾಗಿಲ್ಲನ ಅದು ಮಧ್ಯಾಹ್ನಕ್ಕೆ ಅಂತಾರ ತಂಗಳಾಗೈತೆ ಅಂತ ಮೊಸರು ಹಾಕೊಂಡು ತಿಂದ್ರೆ ಎಷ್ಟು ರುಚಿ ಇರುತ್ತೆ ತಂಗಳಾಗೈತೆ ಅಂತಾರ ಬ್ರೆಡ್ ತಂದು ಕೊಟ್ರೆ ಬೇಕಾದಷ್ಟು ದಿವಸದಿರ್ಲಿ ಒಂದ್ ತಿಂಗಳದಿರ್ಲಿ ತಿಂತಾನೆ ಮತ್ತೆ ದವಾಖಾನೆಗೆ ಇದ್ದವ್ರು ಬಹಳ ಮಂದಿ ಯಾಕೆ ಸಾಯ್ತಾರೆ ದವಾಖಾನೆಗೆ ಅಂದ್ರೆ ಹೋದವರೆಲ್ಲ ಬ್ರೆಡ್ ತಗೊಂಡೋಗಿ ಕೊಟ್ಟಿರ್ತಾರ ಸ್ವಲ್ಪ ಶ್ರೀಮಂತರ ಇದ್ರಾದ್ರೆ ಕೋಕೋ ಕೋಲಾ ತಗೊಂಡೋಗಿರ್ತಾರೆ ಅಂದ್ರೆ ಗೊತ್ತಿಲ್ಲದನ ಅವ ಸಾಯಿಲ್ ಅಂತಾನ ಅರ್ಥ ನೀವು ಪೇಷಂಟ್ ಹೋಗ್ರಿ ಮುಂಜಾನೆ ತಾಮ್ರ ಕೊಡದಾಗ ನೀರು ಕುಡಿಸ್ರಿ ಕಾಯಿಸಿದ್ದು 10-11 ಗಂಟೆಗೆ ಒಂದು ಎಳ್ನೀರು ಕುಡಿಸ್ರಿ ಮಧ್ಯಾಹ್ನಕ್ಕೊಂದು ದಾಳಿಂಬೆ ಜ್ಯೂಸ್ ಕುಡಿಸ್ರಿ ಸಾಯಂಕಾಲ ಒಂದು ಪಾಲಕ್ ಜ್ಯೂಸ್ ಕುಡಿಸ್ರಿ ರಾತ್ರಿ ರಾಗಿ ಗಂಜಿ ಕುಡಿಸ್ರಿ 8ದಿಂದ ಹೊರ ಬರ್ತಾರೆ ಇವ್ರು 5-6 ಬರೆ ಚಾ ಕುಡಿಸ್ತಾರ ನಡು ಒಂದ್ 2 ಸಾರಿ ಬ್ರೆಡ್ ಕೊಡ್ತಾರೆ
ಆಮೇಲೆ ಒಂದೆರಡು ಕೇಕ್ ತಿನ್ನಿಸ್ತಾರ ಒಂದೆರಡು ಕೋಕಾ ಕೋಲಾ ತಿನ್ನಿಸ್ತಾರ ದಿನಾನು ಬಿಲ್ ಹೇಳ್ತಿರ್ತಾರ ಅವರು ಮುಂದೆ ಎಷ್ಟಾತ ಎಷ್ಟಾತ 80,000 ಆಗಿತ್ತು ನಾಳೆ 1,050,000 ನಮ್ದು ಪ್ರೀತಿ ಕಡಿಮೆ ಇಲ್ಲ ರೀತಿ ಕಡಿಮೆ ಐತಿ ಆ ಪೇಷಂಟ್ ಬಗ್ಗೆ ಬಹಳ ಪ್ರೀತಿ ಐತಿ ನಮಗೆ ರೀತಿ ಸರಿ ಇಲ್ಲ ಏ ಮನೆಯಾಗ ಏನಾರ ಮಾಡ್ಕೊ ಪೇಷಂಟ್ ಬ್ಯಾಂಡ್ ನಡ್ರಿ ಅವರು ಅದನ್ನ ತಿನ್ನೋದಿಲ್ಲ ಬ್ರೆಡ್ ತಗೊಂಡು ಹೋಗ್ರಿ कही अंद्रे मेंत्य काळ कही अदावो हागलकाय कही अदावो मेकिकाय कही अदावो साकष्ट कही अदावल्ल सौतिकाय कही अदावो अवनु पल्ले माड्कोंडु तिन्नबेकु अदु बायिगे अष्ट कही करळिगे बहळ सिहि अदु बेवन तप्पल अदावो कही इरोदु बेकादष्टु इदे अदन्न तिन्नबेकु ऐदनेदिदु ओगरु अंत इरुत्ते ಪುಳಿಯೋಗರೆ ಅಂತ ಮಾಡ್ತಾರೆ ಒಗರು ಏನೇದ್ರಾಗಿರುತ್ತೆ ಅದನ್ನ ಹುಡುಕಿ ಉಪ್ಪಿನಕಾಯಿ ಕಂಚಿಕಾಯಿ ಅದನ್ನೆಲ್ಲ ನಾವು ಅದನ್ನ ಮಾಡ್ಕೊಂಡು ಸೇವನೆ ಮಾಡಿದ್ರೆ ದೇಹಕ್ಕೆ ಪೋಷಕಾಂಶಗಳ ಕೊರತೆ ಆದ್ರೆ ದೇಹದಲ್ಲಿ ಶಕ್ತಿ ಕಡಿಮೆ ಆದ್ರೆ ದೇಹದಲ್ಲಿ ನಿರೋಧಕ ಶಕ್ತಿ ಕಡಿಮೆ ಆದ್ರೆ ಮನುಷ್ಯನಿಗೆ ಕಾಯಿಲೆ ಬರುತ್ತೆ ಈ ಷಡ್ರಸಗಳನ್ನು ನೆನಪಿಟ್ಟುಕೊಂಡು ಪೂರ್ಣ ಗಮನದಲ್ಲಿಟ್ಟುಕೊಂಡು ಬೇಕಾದ್ರೆ ನಂದು ವಿಡಿಯೋದಲ್ಲಿ ನೋಡಿ ನಾಳೆಯಿಂದ ನಿಮ್ಮ ಮನೆಯಲ್ಲಿ ಹಂತ ಹಂತವಾಗಿ ಇದನ್ನ ನಿಮ್ಮ ಮನೆಯಲ್ಲಿ ಇದನ್ನ ನೀವು ಅನುಸರಣೆಗೆ ಮಾಡಿದ್ರೆ ನಾನು ಇವತ್ತು ಇಲ್ಲಿ ಬಂದಿದ್ದಕ್ಕೆ ಸಾರ್ಥಕ ಆಗ್ತದೆ ಮುಂದೆ ರೋಗ ಎಷ್ಟದವ ಅಂದ್ರೆ 108 ಅದವ ಅದಕ್ಕೆ ಆಂಬ್ಯುಲೆನ್ಸ್ ಮೇಲೂ 108 ಅಂತ ನಾನು ಬರ್ತಾರೆ ಗೊತ್ತಾದ್ರೆ मदल 108 मत जास्त चिकन गुण्य डेंग्यू ज्वर हंदी ज्वर कोली ज्वर कोरोना इवेल बंद इन ऐन बरव मत रोग बंद अलर्जी अंत बहुत दिन अद्कटार अलर्जी अंत ऐन गोतल अलर्जी अंत अलर्जी रोग अल अलर्जी अंदर कन्डदेन शब्द अंदर अदर अर्थ वग्गदिंत आगे बर ಅಂತಾರಲ್ಲ ಇನ್ನೊಂದು ಸ್ವಲ್ಪ ತಿಳಿಸಿ ಹೇಳೋದಾದ್ರೆ ಆ ಮಂದಿಗೆ ನಮ್ಮ ಮಂದಿಗೆ ಆಗಬಾರ್ದು ಅಂತಾರಲ್ಲ ತಳಗಿನಿಯರಿಗೆ ಮೇಲಿನವರಿಗೆ ಆ ಪಕ್ಷದವರಿಗೆ ಈ ಪಕ್ಷದವರಿಗೆ ಜಡ್ ಬಂದ್ರೆ ಏನಾರ ಮಾಡ್ತಾರೆ ಯಾರ ಪಕ್ಷದವರು ಏನು ಮಾಡಲ್ಲ ಒಬ್ಬ ವರದಾನ ಕವಿ ಒಳ್ಳೆ ಮಂಚ ಕೊಡಿಸ್ಬೋದಪ್ಪ ನಿದ್ದಿ ಹೆಂಗ್ ಕೊಡಿಸಕಾಗುತ್ತೆ ನಿದ್ದಿ ನಾವು ಮಾಡ್ಬೇಕು ಊಟ ರಗಡ ಕೊಡ್ಬೋದು ಹಸಿವು ಯಾರು ಕೊಡ್ತಾರೆ ನಾನು ಮಾಡ ಈಗ ಅಕ್ಕಿ ಸಂಬಂಧ ಏನು ನಡೆದಿಲ್ಲ ಬೇಕಾದಷ್ಟು ನಡೆದಿದೆ ನಮ್ಗೇನ್ ಗೊತ್ತಿಲ್ಲ ನಾವು ತಗೊಳಂಗಿಲ್ಲ ಸಿಟ್ಟಿಗೆ ಹೇಳ್ಬೇಡ್ರಿ ನೀವ್ಯಾಕೆ ತಗೊಳಂಗಿಲ್ರಿ ಅವ್ರು ತಿನ್ನಂಗಿಲ್ರಿ ಅವ್ರನ್ನ ನಮ್ಗೆ ಅಷ್ಟ ಕೊಡ್ತಾರ ಅವರು ತಿಂದಾಗ ನಾವು ತಿನ್ಬೇಕು ಅದನ್ನ ನಾವು ತಿನ್ನೋ ಅಲ್ಲವು ಅವ್ರು ಬೇರೆ ಅಕ್ಕಿ ತಿಂತಾರೆ ಅಲ್ಲಿ ಮಾತಾಡ್ಕೊಂತಿರ್ತಾರೆ ಯಾಕೆ ಪಟ್ಬಿಡ ನಡೀತ ತಿಂತಾರೆ ಇನ್ ಮುಂದಿನ ಸರಿ ಚುನಾವಣೆ ಒಳಗ ಅಣ್ಣನ ಮಾಡಿ ಕೊಡ್ತಾರ ಅಂತ ಸುದ್ದಿ ದಟ್ಟ ದರಿದ್ರನ್ನಾಗಿ ಮಾಡ್ತಾರೆ ಅಕ್ಕಿ ಕೊಡು ಮೊದಲ ಬೆಸ್ಟ್ ಭತ್ತ ಕೊಟ್ಟಿದ್ರಂದ್ರೆ ಎಲ್ಲರೂ ಸ್ವಾವಲಂಬಿ ಆಗ್ತಿದ್ರು ಮಾವಿನ ಹಣ್ಣು ಕೊಡಬಾರದು ಮಾವಿನದು ಭತ್ತ ಕೊಡಬೇಕು ಇದನ್ನ ಹಾಕ್ರಿ ಬೆಳೆಸ್ರಿ ತಿನ್ರಿ ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡಿರೋ ದೇಶ ಇವತ್ತು ಕೈಒಡ್ಡು ಅಂತ ಪರಿಸ್ಥಿತಿ ಬಂದಿದೆ ಎಲ್ಲ ಇದ್ದು ಅದಕ್ಕೆ ನಾನು ಮಣ್ಣನ್ನ ಸಲಹೆ ಕೊಟ್ಟೆ ಅವರಿಗೆ ಅಕ್ಕಿ ಸಿಗೋಲ್ಲ ಅಕ್ಕಿ ಸಿಗೋಲ್ಲ ಅಂತಿರಲ್ಲ ಆ ನ್ಯಾಯ ಬೆಲೆ ಅಂಗಡಿ ಮಗ್ಲ ಒಂದು ಅಂಗಡಿ ಮಾಡಿಬಿಡೋದು ಯಾರ್ಯಾರ ಮನೆ ಬೇಕೇದೋ ತಂದು ಕೊಡ್ರಿ ಅಂದ್ರೆ ಜಗ್ ಮನೆ ತಂದು ಕೊಡ್ತಾರೆ ಇನ್ನೊಂದು ದೇಶಕ್ಕೆ ಕೊಡುವಷ್ಟದವ ಒಬ್ಬೊಬ್ಬರು ಟ್ರಕ್ ಗಂಟ್ಲೆ ಮಾಡ್ತಾರೆ ಅದ ಅಕ್ಕಿ ತಗೊಂಡು ಮಾತಾಡ್ಬಿಡ್ರಿ ಅಷ್ಟಕ್ಕೆ ನಮ್ಮ ದೇಶದಲ್ಲಿ ಅದಕ್ಕೆ ಇಷ್ಟು ರೋಗ ಇದಾವಲ್ಲ ಈ ರೋಗ ಎದಕ್ಕೆ ಬರ್ತಾವ ಅಂದ್ರೆ ಹೊಟ್ಟೆ ಯಾರ್ದು ಸರಳ ಇಲ್ಲ ಅವ್ರಿಗೆ ಈ ರೋಗ ಬರೋದು ಸರ್ವ ರೋಗ ಕಾರಣ ಅಜೀರ್ಣಂ ಅಂತ ಬರುತ್ತೆ ಎಲ್ಲಾ ರೋಗಕ್ಕೂ ಊಟ ಮಾಡಿದ ಯಾರು ಪಚನ ಆಗೋದಿಲ್ಲ ಅವ್ರಿಗೆ ರೋಗ ಬರೋದು ಎರಡನೇದು ಚಿಂತೆ ಯಾರು ಬಾಳ ಮಾಡ್ತಾರೆ ಅವ್ರಿಗೆ ರೋಗ ಬರೋದು ಸಿಟ್ಟು ಯಾರು ಮಾಡ್ಕೊಂತಾರೆ ಅವ್ರಿಗೆ ರೋಗ ಬರೋದು ನಾನು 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 ಅಂತಾರಲ್ಲ ಅವ್ರಿಗೆ ರೋಗ ಬಾಳ ಬರೋದು ಮದ ಯಾರಿಗಿರ್ತದ ಅವರಿಗೆ ಜಡ್ ಬಾಳ ಬರೋದು ಇದೆಲ್ಲರಕ್ಕಿಂತ ಜಾಸ್ತಿ ಜಡ್ ಆಡ್ಕೊಳ್ಳೋರಿಗೆ ಜಾಸ್ತಿ ಬರ್ತಾವ ದುರಿತದೋಳ ಅಧಿಕವಾಗುವುದು ಪರರನ್ನ ನಿಂದಿಸುವುದು ಅಂತ
ಅಂತ ಬರ್ತದೆ ಇನ್ನೊಬ್ಬರಿಗೆ ಯಾರು ಆಡ್ಕಂತಾರ ಈ ದೇಹದಾಗಿರೋ ಆಹಾರ ವಿಷ ಆಗುತ್ತಂತೆ ನಾನು ಹೇಳಿದ್ದಲ್ಲಿ ಇದು ಬರ್ತಾರೆ ಮಹಾತ್ಮರು ಜ್ಞಾನಿಗಳು ಯೋಗಿಗಳು ಬರ್ತಾರೆ ಇನ್ನೊಬ್ಬರ ಬಗ್ಗೆ ಆಡ್ಕೊಂಡ್ರೆ ರೋಗ ಬರ್ತದೆ ಅಂತ ಬರ್ತಾರೆ ಆಡ್ಕೊಬಾರದು ಆಡ್ಕೊಳ್ಳೋರು ಏನಾಗ್ತಾರ ಅಂದ್ರೆ ಸತ್ತ ಮೇಲೆ ಜಂತ ಆಗಿ ಹೋಗ್ತಾರ ಅದು ಸಿದ್ಧಾರೂಢರು ಹೇಳಿದ್ರು ಸಿದ್ಧಾರೂಢರ ಚರಿತ್ರೆ ಓದ್ರಿ ಮಲದಲ್ಲಿ ಜಂತ ಇರ್ತದಲ್ಲ ಅದು ಆಡ್ಕೊಳ್ಳೋರಾಗಿ ಹುಟ್ಟೋದು ಅಂತ ಬರ್ತಾರೆ ನಾವು ಸ್ವಭಾವವನ್ನ ಬದಲಿಸಿಕೊಂಡ್ರೆ ಮನುಷ್ಯನಿಗೆ ರೋಗ ಇದೆ ಮೊನ್ನೆ ಒಬ್ಬರು ಮಹಾತ್ಮರು ಹೇಳಿದ್ರು ಸಿದ್ದೇಶ್ವರನ ಕುರಿತು ಹೇಳುವಾಗ ಅವರು ಹುಟ್ಟಿದಾಗ ಅಳುತ್ತಾ ಬಂದಿದ್ರು ಹೋಗುವಾಗ ನಗುತ್ತಾ ಹೋದರು ಈ ಜಗತ್ತಿಗೆ ನಾವೆಲ್ಲ ಅಳಕಂತ ಬರಬೇಕಂತ ನಕೋತ ಹೋಗ್ಬಿಡಬೇಕಂತ ಕೆಲವರಿಗೆ ಆಸ್ಪತ್ರೆಗೆ ತೋರಿಸೋದೆ ಒಂದು ದೊಡ್ಡ ಸ್ಥಿತಿ ಆಗಿಬಿಡುತ್ತೆ ಇಷ್ಟಿಷ್ಟು ಕೊಂಡ ಫೈಲ್ ಇರ್ತಾವ ಒಬ್ಬರ ಕಡೆ ತಗೊಂಡಿರ್ತಾನಂತೆ ಇದೀ ಆಸ್ಪತ್ರೆ ತೋರಿಸಿವಿ ಈ ಆಸ್ಪತ್ರೆ ತೋರಿಸಿವಿ ಅವ್ರಿಗೆ ಏನಾಗಿತ್ತು ಏನೂ ಆಗಿಲ್ಲ ಸ್ವಭಾವ ಮಾತ್ರ ಬದಲಿಸ್ಕೊಳ್ಳಲಿಲ್ಲ ಏನು ಬದಲಿಸ್ಕೊಳ್ಳಲಿಲ್ಲ ಹಿಂಗಾಗಿ ದೇಹ ರೋಗದ ಗೂಡಾಗಿದೆ ರೋಗ ಬಾಳ ಆತು ಅಂದ್ರೆ ಏನಾಗುತ್ತೆ ಮನಸ್ಥಿತಿ ವ್ಯತ್ಯಾಸ ಆಗ್ತದೆ ಹಣ ಖರ್ಚಾಗ್ತದೆ ಬೇರೆಯವರಿಗೆ ತೊಂದರೆ ಆಗುತ್ತೆ ಅದಕ್ಕೋಸ್ಕರ ನಾವು ರೋಗವನ್ನ ಕಳ್ಕೊಬೇಕಾದ್ರೆ ನಮ್ಮ ಹೊಟ್ಟೆಯನ್ನ ಸ್ವಚ್ಛ ಇಟ್ಕೋಬೇಕು ಯಾರು ಶ್ರೀಮಂತರು ಅಂತ ಕೇಳಿದ್ರೆ ಇಲ್ಲಿ ಯಾರು ಬೇಕಾದ್ರೂ ಹೇಳ್ತಾರೆ ಟಾಟಾ ಬಿರ್ಲಾ ಅಂಬಾನಿ ಅಂತ ಹೇಳ್ತಾರೆ ಯಾರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಶೌಚ ಎಲ್ಲ ಮುಗಿಸಿದ ಕೂಡಲೇ ಯಾರಿಗೆ ಫಸ್ಟ್ ಕ್ಲಾಸ್ ಹೊಟ್ಟೆ ಹಸಿದ ಒಂದ್ ಮೂರ್ನಾಲ್ಕೈದು ರೊಟ್ಟಿ ತಿಂತಾರಲ್ಲ ಅವರೇ ದೊಡ್ಡ ಶ್ರೀಮಂತರು ಯಾರಿಗೆ ಒಟ್ಟ ಹೊಟ್ಟೆ ಹಸಂಗಿಲ್ಲ ಅವ್ರ ಮನೆಯಲ್ಲಿ 100 ಕೋಟಿ ಇದ್ರು 1000 ಕೋಟಿ ಇದ್ರು ಅವನಂತ ಬಡವ ಯಾರು ಇಲ್ಲ ಇಲ್ಲಕ್ಕೊಂದು ಇಷ್ಟು ಕೊಂಡ ಉಪ್ಪಿಟ್ಟು ತಿನ್ಬೇಕು ಏನ್ ಮನೆ ಮಾಡಿರ್ತಾರ ಅವ್ನ ಹೊಟ್ಟೆ ಹಸಿಬೇಕಲ್ಲ ದುಡ್ಡು ಐತಿ ಹೊಲ ಅದಾವ ಹೊಟ್ಟೆ ಹಸಿಬೇಕು ಶ್ರೀಮಂತ ಅಲ್ಲ ಮತ್ ಎಲ್ಲಿ ಮಲ್ಕೊಂಡ್ರು ನಿದ್ದೆ ಬರ್ಬೇಕು ಅವನ್ ಹಾಸಾಕಿರ್ಲಿ ಬಿಡ್ಲಿ ಏನು ಗುಳಿಗೆ ಬೇಡ ಇಂಜೆಕ್ಷನ್ ಬೇಡ ಏನು ಬೇಡ ಇನ್ ಬೇರೆ ಬೇರೆ ಏನೋ ಕುಡಿದು ಮಕ್ಕೋತಾರಂತೆ ಕೆಲವರೆಲ್ಲ ನಿದ್ದೆ ಬರ್ಲಾರ್ದಕ್ಕ ಎಲ್ಲಿ ಮಲ್ಕೊಂಡ್ರು ನಿದ್ದೆ ಯಾವಾಗ ಬರ್ತೈತೆ ಅವ ಎರಡನೇ ದೊಡ್ಡ ಶ್ರೀಮಂತ ಇವತ್ತು ಮಲ್ಕೊಂಡು ಬೆಳಿಗ್ಗೆ ಹೇಳುವಾಗ ನಿನ್ನಿದೆಲ್ಲ ಯಾರು ಮರ್ತಿರ್ತಾರ ನೋಡ್ರಿ ನಾವು ಇನ್ನೂ ದೊಡ್ಡ ಶ್ರೀಮಂತ ಏನೂ ನೆನ್ಪಿಟ್ಕೋಬಾರ್ದು ನಿನ್ನಿದ ಮುಗಿದು ಹೋಗ್ತದ ನಮ್ಗ ಅವ್ರು ಹಂಗಂದಾರ ಅವ್ರು ನೋಡ್ತೀನಿ ಅನ್ಕೊಂತ ಕುಂತ್ರೆ ಆರೋಗ್ಯ ಕೆಡ್ತದೆ ಮತ್ತು ಹೊಟ್ಟೆಯಾಗಿಂದು ಪೂರ್ತಿ ಸ್ವಚ್ಛ ಆಗ್ಬೇಕು ಬೆಳಿಗ್ಗೆ ಹೊಟ್ಟೆ ಯಾರಿಗೆ ಸ್ವಚ್ಛ ಆಗುದಿಲ್ಲ ಅವರು ಇನ್ಮೇಲರ ತಾಮ್ರ ಕೊಡದಾಗಿ ನೀರು ಕುಡಿಯಿರಿ ತಾಮ್ರ ಪಾತ್ರೆ ಮ್ಯಾಲ ದಬ್ಬಾಕೇವಲ್ಲ ಮನೆ ಎಲ್ಲವೂ ಮ್ಯಾಲದವು ಪ್ಲಾಸ್ಟಿಕ್ ಬಂದ್ಬಿಟ್ಟಿ ಖರೆ 50 ವರ್ಷದಿಂದ ಹಿರಿಯಾಗ್ನ ಕೇಳ್ರಿ ಪ್ಲಾಸ್ಟಿಕ್ ತಾಟ್ನಿಗೆ ಯಾರು ಊಟ ಮಾಡ್ತಿದ್ರಂದ್ರೆ ಬಹಳ ಬಡವರು ಇದಾರೆ ಪಾಪ ಅವರು ಅಂತಿದ್ರು ಈಗ 5-star ಹೋಟೆಲ್ನಾಗೂ ಪ್ಲಾಸ್ಟಿಕ್ ಮ್ಯಾಗ ತಿನ್ನ ನೀರದ ತಾಮ್ರ ಪಾತ್ರೆ ಒಳಗಿನ ಕುಡೀರಿ ಎದ್ದು ಕೂಡ್ಲೇನೆ ಟಾಯ್ಲೆಟ್ ಹೋಗಿ ಮೊದ್ಲ ಬಾಯಿ ತೊಳ್ಕೊಂಡು 2 ಲೋಟ ತಾಮ್ರ ಪಾತ್ರೆದಾಗ ನೀರು ಕುಡೀರಿ ದಿನಾಲು ಎಷ್ಟು ಜಡ್ ಹೋಗ್ತಾವ ಅಂತ ಹೇಳ್ತೀನಿ ಶ್ವಾಸಕೋಶ ಸಂಬಂಧದ ಕಾಯಿಲೆ ಬರೋದಿಲ್ಲ ಅಸ್ತಮಾ ಬರೋದಿಲ್ಲ ರಕ್ತ ಶುದ್ಧಿ ಆಗ್ತದೆ ಅಲ್ಸರ್ ಬರಂಗಿಲ್ಲ ಕಿಡ್ನಿ ಹರಳ ಆಗಂಗಿಲ್ಲ ಪಾಚಕ ಚೆನ್ನಾಗಾಗ್ತದೆ ಕರುಳು ಹುಣ್ಣು ಆಗಂಗಿಲ್ಲ ಮೂಲ ವ್ಯಾಧಿ ಬರಂಗಿಲ್ಲ ನೋಡ್ರಿ ಇಷ್ಟು ಕೆಲಸ ತಾಮ್ರ ಪಾತ್ರೆ ಮಾಡ್ತದೆ ನಾವು ಬೆಳಗುದು ಬೇಡ ಅಂತೇವಿ ಬೆಳಗುದು ಯಾರು ಬೆಳಗು ಚಲೋ ಬೆಳಗಿದ್ರು ಹಾರ್ಟ್ ಅಟ್ಯಾಕ್ ಆಗಂಗಿಲ್ಲ ಅಂತೈತಿ ಮತ್ತೆ ಬೆಳ್ಳಿ ಪಾತ್ರೆ ಅಂತೂ ಎಲ್ಲರ ಮನೆಗೆ ಅದಾವ ಇಲ್ಲಿ ಇದ್ದವ್ರ ಮನೆ ಬೀಗರು ಬಂದಾಗ ತೋರಿಸ್ತೀವಿ ಹೊಳೆ ಮುಚ್ಚಿಡ್ತೀವಿ ಅವರು ಹಿಂಗ್ ಕೈ ಇಟ್ಕೊಂಡು ಎಷ್ಟದವ್ರು ನಮ್ಮ ಮನ್ಯಾಗ ಕಡಿಮೆ ಅದಾವ ಬೆಳ್ಳಿ ಪಾತ್ರೆ ಒಳಗೆ ನಾಳಿಂದ ಹಾಲು ಕಾಸ್ಕೊಂಡು ಕುಡಿಯಕ್ ಶುರು ಮಾಡ್ರಿ 6 ತಿಂಗಳಿಗೆ ಚಸ್ಮಾ ಹೋಗ್ಬಿಡ್ತದೆ ನಮ್ಮ ದೇಶದಲ್ಲಿ ಲೋಹಶಾಸ್ತ್ರದಲ್ಲಿ ಬರ್ದಿದ್ದಾರೆ ಬೆಳ್ಳಿ ಪಾತ್ರೆಯಲ್ಲಿ ಇಟ್ಟ ನೀರು ಕುಡಿದ್ರೆ ಬೆಳ್ಳಿ ಪಾತ್ರೆಯಲ್ಲಿ ಹಾಲು ಕಾಸ್ಕೊಂಡು ಕುಡಿದ್ರೆ ಕಣ್ಣಿನ ದೃಷ್ಟಿ ಮುಪ್ಪಾಗವರೆಗೂ ಹೋಗಂಗಿಲ್ಲ ಎಲ್ಲನೂ ಕೊಟ್ಟನ ನಾವು ಅದನ್ನ ಬಿಟ್ಟು ಬೇರೆ ಹುಡುಕಾಡಕತ್ತೇವೆ ಸೂಜಿ ಕಳೆದದ್ದು ಅಡಿಗೆ ಮನೆಯಾಗ ಹುಡುಕಾಕತ್ತಿದ್ದು ಬಟ್ಟೆನೆ ಇಲ್ಲೇ ಕುಡಿಕಾಕತ್ತೀರಿ ಅಂದ್ರೆ ಅಲ್ಲಿ ಕತ್ಲಿತ್ತರಿ ಅದಕ್ಕೆ ಇಲ್ಲಿ ಬಂದೇವಿ ಅಂದ್ಲತ್ತೆ ಎಲ್ಲಿ ಕಳ್ಕೊಂಡೇವಿ ಅಲ್ಲೇ ಹುಡುಕ್ಬೇಕು ಆರೋಗ್ಯ ನಮ್ಮ ಕೈಲೇ ಇದೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿಯೇ ಅದಕ್ಕೆ ಜೀರ್ಣ ಚೆನ್ನಾಗಿ ಮಾಡ್ಕೋವಿ ಅದಕ್ಕೆ ಹೇಳ್ತಾರೆ ಲಂಘನಂ ಪರಮ ಔಷಧವನ್ನು ಅಂತ ಹೇಳಿದ್ದಾರೆ ಸಂಸ್ಕೃತದಲ್ಲಿ ಉಪವಾಸವನ್ನ ಮಾಡುವುದು ಮತ್ತು ಸಮೀಕ್ಷರೆ ಊಟ ಮಾಡೋದಕ್ಕೆ ಲಂಘನಂ ಅಂತ ಕರೆದಾರೆ ಎಷ್ಟರ ಕೆಲಸ ಇರಲಿ ಟೈಮ್ ಶೇರ್ ಊಟ ಮಾಡ್ಬೇಕು ಕೆಲವರು ಹೆಂಗಾಗ್ಯಾರ
ಇಲ್ಲಿ ನಮ್ಮ ಬಿಸಿನೆಸ್ ಮಾಡ್ರಿ ಊಟ ಮಾಡಕ್ಕೆ ಪುರುಸತ್ತ ಇಲ್ಲರಿ ಏನಾಗೈತ್ರಿ ನಿಮಗೆ ನಮಗೆ ಅಲ್ಸರ್ ಆಗೈತ್ರಿ ಊಟ ಮಾಡಕ್ಕೆ ಪುರುಸತ್ತ ಇಲ್ಲದಕ್ಕೆ ಅಲ್ಸರ್ ಆಗೈತ್ರಿ ಅದು ವ್ಯಾಪಾರ ಕಡಿಮೆ ಆಗಲಿ ಆ ಟೈಮ್ ಊಟ ಮಾಡಬೇಕು ಹೊತ್ತೊತ್ತಿಗೆ ಒಂದು ಶತಹೆಜ್ಜೆ ನಡೆದು ಎಡಮಗ್ಗಲಲ್ಲಿ ಪವಡಿಸಿದರೆ ವೈದ್ಯರ ಬಂಡಾಟ ಬೇಡ ಅಂತ ಸರ್ವಜ್ಞ ಅಂತ ಒಂದು ಶತಪಥ ನಡೆದು ಕೆಂಡಕ್ಕೆ ಕೈ ಕಾಸಿ ಗಂಡು ಭುಜ ಮೇಲೆ ಮಾಡಿ ಮಲಗಿದರೆ ವೈದ್ಯನಿಗೆ ನೀನೇ ಗಂಡ ಅಂತ ಬರುತ್ತೆ ಇಷ್ಟು ವಚನಗಳಲ್ಲಿ ಆರೋಗ್ಯವನ್ನು ಬರೆದಿದೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಕೃಷ್ಣ ಪರಮಾತ್ಮ ಯಾರ ಬುದ್ಧಿ ಸ್ಥಿಮಿತವನ್ನು ಕಳೆದುಕೊಳ್ಳುವುದೋ ಗಮನ ಕೊಟ್ಟು ಕೇಳಿ ಯಾರ ಬುದ್ಧಿ ಸ್ಥಿಮಿತ ಕಳೆದುಕೊಳ್ಳುವುದೋ ಯಾರ ಮನಸ್ಸು ಯಾವಾಗಲೂ ಚಂಚಲಾಗಿರುವುದೋ ಯಾರಿಗೆ ಯಾವಾಗಲೂ ಭಯವು ಇರುವುದೋ ಅವರನ್ನು ಯಾರೂ ಕಾಪಾಡುವುದಿಲ್ಲ ಅಂತ ಬರ್ತದೆ ಯಾವ ಔಷಧಿಯೂ ಕಾಪಾಡಲ್ಲ ಈಗ ಇಲ್ಲಿ ಕೂತೇವೆ ಆಗಾಗ ಆಗಾಗ ಚಪ್ಪಲಿನ ಕಡೆ ಹೋಗ್ತಂದ್ರೆ ನಮ್ಮ ಹೆಸನ ಬಹಳ ಕಿಮ್ಮತ್ತಿನ ತಂದೇವಿ ಶಾಸ್ತ್ರವನ್ನು ಕೇಳಿಲ್ಲ ಕುರಾನನ್ನು ಕೇಳಿಲ್ಲ ಅವು ಅಲ್ಲೇ ಕಳೆದನು ಹೋದ ಇಂಥ ಸ್ಥಿತಿ ಅನ್ನೋದಕ್ಕೆ ಅವ ಗೀತೆಯಲ್ಲಿ ಹೇಳಿದ್ದಾರೆ ಈ ಧೃತಿ ಮತ್ತು ಸ್ಮೃತಿ ಭ್ರಷ್ಟ ಆದರೆ ಅವನಿಗೆ ಯಾರೂ ಕಾಪಾಡೋದಿಲ್ಲ ಅಂತ ಬರ್ತದೆ ಅದಕ್ಕಾಗಿ ಮನಸ್ಸನ್ನು ಸ್ವಾಸ್ಥ್ಯವಾಗಿ ಇಟ್ಕೋಬೇಕು ಜೀರ್ಣವನ್ನು ಚೆನ್ನಾಗಿ ಮಾಡ್ಕೋಬೇಕು ಜೀರ್ಣ ಒಂದು ಸರಿ ಆದರೆ ಎಲ್ಲಾ ರೋಗಗಳು ಹೋಗ್ತವೆ ಬಹಳ ಮಂದಿಗೆ ಇದರೊಳಗಡೆ ತಲೆನೋವು ಬಂದಿರೋರು ಇರ್ತೀವಿ ಸಂಕೋಚ ಮಾಡ್ಕೋಬೇಡ್ರಿ ನನಗೆ ಈಗ ಸದ್ಯ ಸ್ವಲ್ಪ ತಲೆನೋವು ಇದೆ ಅನ್ನೋರು ಯಾರ ಇದ್ದೀರಾ ಹೇಳಕ್ ಸಂಕೋಚ ಮಾಡ್ಕೋತಾರೆ ಕೆಲವರು ಮತ್ತೆ ಇನ್ನೊಂದು ಮಾತು ಹೇಳಿದ್ರೆ ಕೈ ಹತ್ಬೋದವ ತಲೆ ಯಾರಿಗಿರ್ತದ ಅವ್ರಿಗೆ ತಲೆನೋವು ಬರ್ತದೆ ಮತ್ತೆ ತಲೆ ಇಲ್ದವ್ರಿಗೆ ಬರೋದಿಲ್ಲ ಹೌದಾ ತಲೆನೋವು ಬಂದ್ರೆ ದಿನ ಬೆಳಿಗ್ಗೆ ಎದ್ದ ಕೂಡಲೇ ಎರಡು ಲೋಟ ತಣ್ಣೀರು ಕುಡಿದ್ರಂದ್ರೆ ತಾಮ್ರ ಕೊಡೋಗಿನ ತಣ್ಣೀರು ಅವ್ರಿಗೆ ಅದು ತಲೆನೋವು ಬರೋದಿಲ್ಲ ನಾವು ಹೇಳೋದನ್ನ ಒಮ್ಮೆ ಎಂಟಕ್ಕೆ ಕೇಳ್ತೀವಿ ಒಂಬತ್ತು ಕೇಳ್ತೀವಿ ಕೆಲವರು ಮರುದಿನೂ ಹೇಳ್ತಾರಂತ ಬೆಂಗಳೂರಾಗ ಹಿಂಗಾಗೆ ರಾತ್ರಿನ ರಂಗೋಲಿ ಹಾಕಿ ಮಕ್ಕೊಂಡ್ಬಿಡ್ತಾರಂತ ಅದು ಇಲ್ಲಿ ಬಂದ್ಬಿಟ್ಟತ್ತೀಗ ಕೆಲವು ಕಡೆ ಸೂರ್ಯೋದಯಕ್ಕೆ ಮೊದಲು ಯಾರು ಹೇಳ್ತಾರ ಅವರಿಗೆ 32 ರೋಗ ಬರೋದಿಲ್ಲ ಅಂತ ಐತೆ ಒಂದ್ ಕಡೆ ಸಮೀಕ್ಷೆ ಸರಿಯಾಗಿ ಊಟ ಮಾಡೋದು ಅಭ್ಯಂಗ ಸ್ನಾನಂ ಪರಮ ಔಷಧಂ ಅಂತ ಬರೆದಿದ್ದಾರೆ ಹಂಗಂದ್ರೆ ಏನಂದ್ರೆ ಈ ಮಕ್ಕಳಿಗೆ ಎರಿತಿದ್ರು ಮೊದಲ ಎಣ್ಣೆ ಹಚ್ಚಿ ಈ ಒಂದು 10-20 ವರ್ಷ ಕಡಿಮೆ ಗತಿ ಎಲ್ಲೋ ಒಬ್ಬೊಬ್ರು ಒಬ್ಬೊಬ್ರು ಮಾಡ್ತಾರೆ ಅಭ್ಯಂಗ ಸ್ನಾನಂ ಪರಮ ಔಷಧಂ ವಾರಕ್ಕೆ ಒಂದ ಸರಿ ಒಂದಿಷ್ಟು ಎಳ್ಳೆಣ್ಣೆ ತಗೊಂಡ ರಾಜತೈಲ ಅಂತ ಕರೀತಾರೆ ಅದನ್ನು ಬಿಸಿನೀರಾಗಿಟ್ಟು ಬಿಸಿ ಮಾಡಿಕೊಂಡೆ ನಿಮ್ಗೆ ಸಮಯ ಇಲ್ಲಾಂದ್ರೆ ವಾರಕ್ಕೊಮ್ಮೆ ಸಮಯ ಸಿಕ್ಕರೆ ವಾರಕ್ಕೆ ಎರಡು ಬರೆ ಪೂರ್ತಿ ದೇಹವನ್ನ ಮೃದುವಾಗಿ ಮಾಲಿಶ್ ಮಾಡಿಕೊಂಡು 10-20 ನಿಮಿಷ ಬಿಟ್ಟು ನೀವು ಸ್ನಾನ ಮಾಡಿ ನೀವು ಇರುವವರೆಗೂ ಯಾವ ರೋಗನು ಬರಲಿ ಪುರುಸತ್ತಿಲ್ಲ ಎಷ್ಟು ಪುರುಸತ್ತಿಲ್ಲ ಅಂದ್ರ ಒಬ್ಬ ಹೇಳಿದಂತ ನನಗೆ ಪುರುಸತ್ತಿಲ್ಲ ಅಂತ ಹೇಳಾಕ ಪುರುಸತ್ತಿಲ್ಲ ಅಂತ ಕೆಲಸ ಏನಾದ್ರೂ ಬರೇ ಊರು ಸಹ ಬರೇ ಏನು ಕೆಲಸ ಇಲ್ಲ JDS ಎಷ್ಟು ಬರ್ತಾವ ಯಾವ ಮಂತ್ರಿ ಅಕ್ಕನ ಎಷ್ಟು ಬಾಲ್ ಹೊಡಿತಾನ ನೀವು ಊಟನ ಹೋಗಲ್ಲ ಮೊದಲ ಅದಕ್ಕಾಗಿ ಮಸಾಜ್ ಮಾಡ್ಕೊಳ್ಳಿ ದೇಹವನ್ನ ಎಷ್ಟು ದೇಹದಲ್ಲಿ ರಂಧ್ರ ಇದಾವಂದ್ರೆ ಆಯುರ್ವೇದ ಗ್ರಂಥದಲ್ಲಿ ನನ್ನ ಪುಸ್ತಕ ತಂದಿನ ಬರೆದಿದ್ದೀನಿ ಸಂಶೋಧನೆ ಮಾಡಿದ್ದು 8,24,00,000 ರಂಧ್ರಗಳಿರುವಂತ ದೇಹ ಇದೆ ಈ ದೇಹಕ್ಕೆ 8,24,00,000 ಬೆವರು ರಂಧ್ರಗಳಿದಾವಂತೆ ರೋಮರಂಧ್ರಗಳು ಸೇರಿ ಇವೆಲ್ಲ ಯಾಕೆ ಬಂದಾಗ್ಯಾವ ಅಂದ್ರೆ ನಾವೇನ್ ಸೋಪ್ ಹಚ್ಕೊಳಕತ್ತೀವಲ್ಲ ಅವಾಗ ಬಂದಾಗ್ಬಿಟ್ಟು ಸೋಪಿಂದ ಅಡ್ವರ್ಟೈಸೇ ಅಡ್ವರ್ಟೈಸ್ ಲೈಫ ಎಲ್ಲಿದೆಯೋ ಅಲ್ಲಿದೇ ಆರೋಗ್ಯ ಲೈಫ ಎಲ್ಲಿದೆಯೋ ಅದು ಅಲ್ಲೇ ಇದ್ರೆ ಆರೋಗ್ಯ ಯಾಕೆ ಲೈಫ ಸೋಪ್ ಅನ್ನ ಬಳಸುವ ಏಕೈಕ ದೇಶ ಭಾರತ ಮಾತ್ರ ಯಾವ ದೇಶದಲ್ಲಿ ತಯಾರು ಮಾಡ್ತಾರಲ್ಲ ಅಲ್ಲಿ ಬರ್ದಾರೆ ಇದು ಓನ್ಲಿ ಫಾರ್ ಡಾಂಕಿ ಅಂಡ್ ಡಾಗ್ ಅಂತ ಬರ್ದಾರೆ ನಾಯಿ ಕತ್ತೆ ಕುದುರೆಗೆ ಮಾತ್ರ ಹಚ್ತಾರೆ ಅವರು ನಮಗ್ ಕಳಿಸ್ಕೊಟ್ಟಿದ್ದಾರೆ ನಾವೆಷ್ಟು ಮೂರ್ಖರಿ ಹೋಗಿ ಲೈಫ್ ಬಳಸ್ತೀವಿ
ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಒಂದು ಸ್ಪೀಚ್ ಅಲ್ಲಿ ಒಬ್ಬರು ಹೇಳಿದ್ದಾರೆ, ಜಗತ್ತಿನ ಸರ್ವಶ್ರೇಷ್ಠ ಸೋಪ್ ಯಾವುದು ಅಂದ್ರೆ ಕಡಲೆ ಹಿಟ್ಟು ಅಂತ ಬರೆದಿದ್ದಾರೆ. ನಾಳೆಯಿಂದ ಸೋಪ್ ಬಿಟ್ಟು ನಿಮ್ಮ ಮನೆಯಲ್ಲಿ ಡಬ್ಬದಲ್ಲಿ ಇರುವಂತ ಕಡಲೆ ಹಿಟ್ಟನ್ನ ಸ್ವಾಭಿಮಾನದಿಂದ ಬಳಸಕ್ಕೆ ಶುರು ಮಾಡ್ರಿ. 36 ರೀತಿಯ ಚರ್ಮ ರೋಗಗಳು 6 ತಿಂಗಳಲ್ಲಿ ಹೋಗಿಬಿಡುತ್ತವೆ, ಬಂಗೆಲ್ಲ ಹೋಗಿಬಿಡುತ್ತವೆ, ಒಟ್ಟ ಚರ್ಮ ರೋಗ ಯಾವುದೇ ಇರಲಿಲ್ಲ. ಇಲ್ಲೊಂದು ಹುಡುಗಿ ಕರ್ಕೊಂಡು ಬಂದಾರೆ, ಅವರು ಇವರು ಸೋರಿಯಾಸಿಸ್ ಆಗಿತ್ತ ಹುಡುಗಿಗೆ, ಹೇಳಿದ್ರಂತೆ ಡಾಕ್ಟರ್ ಈಕಿಗೆ ಆರಾಮ ಆಗುವುದೇ ಇಲ್ಲ ಅಂತ ಹೇಳಿದ್ರು. ಕೇವಲ ಒಂದು 6-7 ವರ್ಷದ ಮಗು ಅದು, ಒಟ್ಟ ಈಕಿಗೆ ಹೋಗಂಗಿಲ್ಲ ಅಂತ ಡಾಕ್ಟರ್ ಸರ್ಜನ್ಗಳು ಹೇಳಿದ್ರಂತೆ. ನನ್ನ ಹತ್ರ ಕರ್ಕೊಂಡು ಬಂದ್ರು, ಕೇವಲ 4 ತಿಂಗಳಲ್ಲಿ ನಾನ್ ಕ್ಯೂರೇಬಲ್ ಅಂತ ಹೇಳುವಂತ ಸೋರಿಯಾಸಿಸ್ ಚರ್ಮ ಕೋಷ್ಠ ಕೇವಲ 4 ತಿಂಗಳಲ್ಲಿ ಈ ಮಗುವಿಗೆ ಸಂಪೂರ್ಣವಾಗಿ ಹೋಗಿದೆ. ಅವರಿಗೆ ಕಲೆ ಸಹಿತ ಹೋಗಿದೆ. ಈಗ ರಕ್ತ ಶುದ್ಧಿಯಾದ ಮರದಿಸವೇ ಯಾವ ಚರ್ಮ ರೋಗವೂ ಮನುಷ್ಯನಿಗೆ ಇರೋದಿಲ್ಲ. ನಮ್ಮ ಷಡ್ರಸಗಳನ್ನು ನಾವು ಉಪಯೋಗಿಸಿದ್ರೆ ಇಂಥ ಚರ್ಮ ರೋಗವೂ ಸಹಿತ ಹೋಗ್ತದೆ. ಇವಳು ಇವತ್ತಿಗೂ ಸೋಪ್ ಹಚ್ಕೊಳ್ಳಂಗಿಲ್ಲ, ಬೇಕಾದ್ರೆ ಕೇಳಿದ್ರೆ ಕಡಲೆ ಇಟ್ಟು ಮಾತ್ರ ಹಚ್ಕೋತಾರೆ. ನಮ್ಮ ಚರ್ಮವೇ ಚೆನ್ನಾಗಾಗುತ್ತೆ ಅಂದ್ರೆ ನಾವು ಯಾಕೆ ಸೋಪ್ ಹಚ್ಕೋಬೇಕು? ಎಷ್ಟು ತರ ಸೋಪ್ ಇದಾವೆ? ನಾನು ಬಹಳ ಕಡೆ ಹೇಳಿದ್ದೀನಿ, ಸೋಪ್ ಫ್ರೀ ಕೊಟ್ಟರು ಬರೋರು, ಸೋಪ್ ಅನ್ನ ಫ್ರೀ ಕೊಟ್ಟರು ಹಚ್ಕೋಬಾರ್ದು, ಕೊನೆಗೆ ಅದ್ರ ಮೇಲೆ ಒಂದು 1000 ರೂಪಾಯಿ ಕೊಟ್ಟರು ಹಚ್ಕೋಬಾರ್ದು, ಅದನ್ನ ಮುಟ್ಟೇಬಾರ್ದು. ಅದನ್ನ ಇನ್ನೂ ಚೆನ್ನಾಗಾಗ್ಬೇಕಾ, ಕಡಲೆ ಹಿಟ್ಟಿಗೆ ಹಾಲು ಹಾಕ್ರಿ, ಚೆನ್ನಾಗಿ ಕಲಸಿ ಎಲ್ಲ ಹಚ್ಕೋರಿ, ಮೈಯಲ್ಲಿ ಎಲ್ಲಾ ಕಲೆಗಳು ಹೋಗ್ಬಿಡ್ತವೆ. ಈ ಹೆಣ್ಮಕ್ಕಳಿಗೆ ಅಲ್ಲಲ್ಲಿ ಕೂದಲು ಬರಕಂತ ಅವಸಹಿತ ಉದುರಿ ಹೋಗ್ತವೆ. ಈ ರೀತಿಯ ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತ ಆಯುರ್ವೇದ ಚಾರ್ಯ ಹೇಳ್ಯಾರ ಅಂದ್ರೆ ಮಸಾಜ್ ಮಾಡ್ಕೊಳ್ಳೋದನ್ನ ನಾವು ರೂಢಿಸ್ಕೋಬೇಕು ವಾರದಲ್ಲಿ. ಇದರಿಂದ ಏನೇನಾಗುತ್ತೆ, ಜೀರ್ಣ ಚೆನ್ನಾಗಾಗ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ, ಚರ್ಮ ರೋಗ ಹೋಗ್ತದೆ, ಅದರ ಜೊತೆಗೆ ಬೆನ್ನು ನೋವು, ಸೊಂಟ ನೋವು, ಮೊಣಕಾಲು ನೋವು, ಕೀಲು ನೋವು ಎಲ್ಲ ಹೋಗ್ಬಿಡ್ತದೆ. ಖರ್ಚು ಮಾಡೋದೇ ಬೇಡ. ಏನ್ ಮಾಡೋದು, ಆ ಮಸಾಜ್ ಮಾಡಿಕೊ ಟೈಮ್ಗೆ ಒಂದು ಧಾರಾವಾಹಿ ಇರ್ತದೆ, ಅದರಂದ ಏನಾದರೂ ಮಿಸ್ ಆದಿತ್ತು ಅಂತ ಹೇಳಿ ನಾವು ಒಮ್ಮೆ ಮಾಡ್ಕೊಳ್ಳಲ್ಲ. ಕೆಲವರು ಏನೇನೋ ಮಾಡ್ಕೊಳ್ಳಲ್ಲ, ಹೆಚ್ಚು ಕಡಿಮೆ ಒಂದಕ್ಕೆ ಎರಡಕ್ಕೆ ಬಂದ್ರು ಅದು ಮುಗಿದ ಮೇಲೆ ಹೋಗಕ್ ಹೋಗಿ ಕಿಡ್ನಿ ಫೇಲ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಥೈರಾಯ್ಡ್ ಬಂದಿದೆ, ಮಹಿಳೆಯರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಥೈರಾಯ್ಡ್ ಅನ್ನೋ ರೋಗ ಬಂದಿದೆ. ಉಪ್ಪಿನ ಕಾಯಿಲೆ ಅಂತಾರೆ, ಕಾಲ್ ಬಾವ್ ಬಂದವರೇ, ಗೊನೋರಿಯಾ ಬಂದಿದೆ, ಮುಟ್ಟು ಸರಿ ಆಗೋದಿಲ್ಲ, ಬಿಳಿ ಮುಟ್ಟಾಗ್ತದೆ, ಬಹಳಷ್ಟು ಖಿನ್ನತೆಗೆ ಒಳಪಟ್ಟಿದ್ದಾರೆ. ಸಮೀಕ್ಷೆ ಊಟ ಮಾಡಿ ನೈಸರ್ಗಿಕ ಆಹಾರವನ್ನು ಬೆಳೆಸ್ರಿ ಬಳಸ್ರಿ, ಎರಡು ಮಾಡಬೇಕು. ನಾ ಕೇವಲ ಈ ಊರಿಗೆ ಬರಬೇಕಾದ್ರೆ ನನಗೆ ಇಲ್ಲಿದೇನು ಗೊತ್ತಿಲ್ಲ, ನಮ್ಮ ಸುನೀಲ ಹೇಳಿದಾರಂತ ಈ ಊರಿಗೆ ಬಂದಿದ್ದೀನಿ, ಮತ್ತು ದರ್ಶನ ಮಾಡಬೇಕು ಸ್ವಾಮೀಜಿಯವ್ರದಂತ ಬಂದಿದ್ದೀನಿ. ನನಗೆ ಎಲ್ಲಾ ಕಡೆ ಸಾವಯವ ಕೃಷಿಕರನ್ನ ಕಂಡ್ರೆ ತುಂಬಾ ಪ್ರೀತಿ, ಅವರಿಂದ ಮಾತ್ರ ಭಾರತ ಮುಂದೆ ಉಳಿಬಹುದೇ ಹೊರತು ಇಲ್ಲಿ ತನ್ನ ನಮ್ಮ ಭಾರತವು ಹಾಳಾಗ. ನಮ್ಮ ಮಕ್ಕಳಿಗಾದ್ರೂ ನಾವು ವಿಷ ತಿನ್ನಿಸೋದನ್ನ ಬಿಡಿಸ್ಬೇಕು. ನಾವೇ ಪಾಪ ಕಟ್ಟಿಕೊಂಡಂಗೆ ನಮ್ಮ ಮಕ್ಕಳಿಗೆ ವಿಷ ತಿನ್ನಿಸ್ತಾ ಇದ್ದೀವಿ. ಬ್ರೆಡ್, ಬಿಸ್ಕೆಟ್, ಐಸ್ ಕ್ರೀಮು, ಚಾಕ್ಲೇಟ್, ಕೇಕು, ಕುರ್ಕುರಿ, ಪಿಜ್ಜಾ, ಬರ್ಗರು, ಫ್ಯಾಷನ್ ಮಾಡೋದು ಏನೇನಿದೆಯಲ್ಲ ನೋಡಿದಿರಿಲ್ಲೋ. ಈ ತುಟಿಗೆ ಹಚ್ಕೋತಾರಲ್ಲ, ಇದನ್ನ ಮಂಗನನ್ನ ಸಾಯಿಸಿ ಅದರ ರಕ್ತವನ್ನ ತೆಗೆದು ತಯಾರು ಮಾಡ್ತಾರೆ. ಎಂಥ ಕಾಲ, ವ್ಯಾಕ್ಸ್ನಲ್ಲಿ ಬ್ಲಡ್ ಸೇರಿಸಿ ಮಾಡ್ತಾರೆ. ಬರೀ ಕೊತ್ತಂಬರಿ ರಸನ ಸಣ್ಣಗರೆದು ತುಟಿಗೆ ಹಚ್ಕೊಂಡು ಮಲ್ಕೊರ್ರಿ, ರಿಯಲ್ ಆಗಿ ಕೆಂಪಾಗ್ತದೆ ತುಟಿ, ಏನೂ ಹಾಕೋಬೇಕಾಗಿಲ್ಲ. ಇಲ್ಲ ನಮ್ಗೆ ಕೆಂಪಾಗ್ಬೇಕಾ, ಕೇಸರಿ ತಗೊಂಡು ಬರ್ರಿ, 400 ರೂಪಾಯಿಕೊಂದು ಗ್ರಾಮದ ಕೇಸರಿ, ಒಂದ್ ಎಸಳ ನಿಂಬೆ ರಸದೊಳಗೆ ಹಾಕಿ ಹಚ್ಕೊಂಡ್ರೆ ಎಷ್ಟು ಬೇಕಾದಷ್ಟು ನ್ಯಾಚುರಲ್ ಕೆಂಪಾಗ್ತದೆ, ಮತ್ತೆ ಕೆಂಪು ಉಳಿತದೆ. ಹಾಗೇನೆ ಬೆಂಗಳೂರು ಒಬ್ಬಳಗ್ ಮೇಕಪ್ ಮಾಡ್ಕೊಂತಿದ್ದಂತೆ, ಆಕೆ ಮೇಕಪ್ ಇಲ್ದಾಗ ಅವ್ರ ಮಗ ನೋಡಿದಂತೆ ಮಗ ಹಾರ್ಟ್ ಅಟ್ಯಾಕ್ ಸತ್ತೋಡ್ ಅಂದ್ರೆ ಅಷ್ಟು ಕೆಟ್ಟಾಗಿದ್ದಂತೆ. ಪಾರ್ವಾಳಕ್ಕ ಬಣ್ಣ ಹಚ್ಚಕ್ ಹೋಗ್ತಾರೆ, ಬೆಳೆಯದು ಪಾರ್ವಾಳ ಮೊದಲೇ ಬೆಳೆದಿರ್ತದೆ. ಬಂಧುಗಳೇ, ನೈಸರ್ಗಿಕ ಜೀವನವನ್ನು ನಡೆಸೋದ್ರ ಮೂಲಕ ಸಾಂಸ್ಕೃತಿಕ ಬದುಕನ್ನ ಬದುಕಬೇಕಾಗಿರುವಂತ ಅವಶ್ಯಕತೆ ಕಾಲಘಟ್ಟದಲ್ಲಿ ನಾವೆಲ್ಲ ನಿಂತ್ಕೊಂಡಿದ್ದೀವಿ. ತಲೆನೋವಿದೆಯಾ, ಈ ಕಡೆ ಒಂದಣಿ ಈ ಕಡೆ ಒಂದಣಿ ಮನ್ಕೊಳಗ ದೇಸಿ ಆಕಳ ತುಪ್ಪ ಹಾಕೋರಿ, ನಿಮಗೆ ಎಂದೂ ಜೀವಮಾನದಾಗ ತಲೆನೋವು ಬರಲ್ಲ.
ಮತ್ತ ಜರ್ಸಿ ಆಕಳದ ಹಾಕೊಂಡು ಇಕ್ಕೊಂಡ್ರೆ ತಲೆ ಕೆಟ್ಟ ಬರ್ತದೆ ಸ್ವಲ್ಪ ದಿವಸ. ಜರ್ಸಿ ಆಕಳನ ಹಂದಿಲೇ ತಯಾರು ಮಾಡಿದ್ದಾರೆ. ಒಂದ್ ದೊಡ್ಡ ಹಂದಿ ಸಿಗ್ತತಿ, ಅದ್ರ ವೀರ್ಯ ತಗೊಂಡು ಇದಕ್ಕೆ ಇಂಜೆಕ್ಷನ್ ಮಾಡಿ ಆಕಳ ತಯಾರು ಮಾಡಿ ಸುಮ್ಮನೆ ಇಲ್ಲಾರ್ದೆ ಏನೋ ಮಾಡಿದ್ರು ಅಂದಂಗೆ ಅದ್ರ ಹಾಲು ಕುಡಿದಿನ ಜನ ಹೆಂಗಾಗ್ಯಾರ ಅಂದ್ರ ನಟ್ ನಡು ರೋಡ್ ನಾಗ ನಿಂತಿರ್ತಾರ, ಬಸ್ ಬಂದ್ರೆ ದಾರಿ ನಡೆಯಂಗಿಲ್ಲ. ಆ ಬೇರೆ ದೇಶದಾಗ ಅಷ್ಟೇ ಮಮ್ಮಿ ಅಂತಿದ್ರು, ಈಗ ಭಾರತದಾಗೂ ಮಮ್ಮಿ ಅಂತಾರ. ಮಮ್ಮಿ ಅಂದ್ರೆ ಹೆಣ ಅಂತ ಅರ್ಥ ಇರೋದು. ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ರಾಷ್ಟ್ರ ದೇವೋಭವ, ಅತಿಥಿ ದೇವೋಭವ, ದೀನ ದೇವೋಭವ, ದರಿದ್ರ ದೇವೋಭವ ಅಂತ ಹೇಳಿರುವಂತ ಏಕೈಕ ದೇಶ ಭಾರತ. ಹೆತ್ತ ತಾಯಿಯನ್ನ ಹೆಣ ಅಂತ ಕರೆಯುವಂತ ಇಂಗ್ಲಿಷ್ ನಲ್ಲಿ ಮಮ್ಮಿ ಅಂದ್ರೆ ನಾವು ಜೀವಂತ ಇರೋ ತಾಯಿಗೆ ಎಂತ ಶಬ್ದವನ್ನು ಬಳಸ್ತೀವಿ ನೋಡ್ರಿ. ಆಕಳು ಸಹಿತ ಅಂಬಾ ಅಂತದೆ. ಅಂಬಾ ಅಂದ್ರೆ ಸಂಸ್ಕೃತದಲ್ಲಿ ತಾಯಿ ಅಂತ ಅರ್ಥ. ಅಂಬಾ ಭವನ ಅಪ್ಪಗೆ ಡ್ಯಾಡಿ ಅಂತಿದ್ರು, ಈಗ ಮತ್ತೆ ಡ್ಯಾಡ್ ಅನ್ನಕತ್ತಾರೆ. ಡ್ಯಾಡ್ ಅಂದ್ರೆ ಸತ್ತು ಹೋಗಿರೋನು ಅಂತ. ಹೆಣ್ಮಕ್ಳಿಗೆ ಎಲ್ಲರಿಗೂ ಆಂಟಿ ಅನ್ನಕತ್ತಾರೆ. ಗಂಡ ಮಕ್ಕಳಿಗೆ ಎಲ್ಲರಿಗೂ ಅಂಕಲ್ ಅಂತಾರೆ. ಕಣ್ಣಿ ನೋಡಕ್ ಹೋಗಿರ್ತಾನೆ ನಮ್ಮ ಮಾವಗೂ ಅಂಕಲ್ ಅಂತಾರೆ. ಆ ಸಿನಿಮಾದ ಪ್ಯಾದ್ರ ಅಂತಾರೆ ಅಂತ ಇವರು ಅಂತಾರೆ. ಅಂಕಲ್ ಅಂದ್ರೆ ಆಕಿ ಮಗಳ ಅವನ ತಂಗಿ ಅಕ್ಕಳ ಏನನ್ಬೇಕಂತ ಗೊತ್ತಾಗಿಲ್ಲ ಅವ್ರಿಗೆ. ಅಂತಪ್ಪ ಶಾಲೆ ನಮ್ಮನೆ ಈಗ ಅದಕ್ಕೆ ಅವಗೂ ಅಂಕಲ್ ಅಂದ್ಬಿಡ್ತಾನೆ. ಚಿಗವ್ಗೆ ಏನಂತೀವ ನೀ ಮಿನಿಮಮ್ ಅಂತಾರಂತಾರೆ, ದೊಡ್ಡವ್ಗೆ ಮ್ಯಾಕ್ಸಿಮಮ್ ಅಂತಾರೆ. ಸಂಸ್ಕೃತಿ ನಾಶ ಮಾಡಿಕೊಂಡು ಬದುಕಿದ್ರೆ ಅದು ಭಾರತಕ್ಕೆ ಅವಮಾನ. ಶಾಸ್ತ್ರವನ್ನ ಪುರಾಣವನ್ನ ಪ್ರವಚನವನ್ನ ಕೇಳೋದು ಯಾಕೆ ಅಂತಂದ್ರೆ ನನ್ನಲ್ಲಿ ಏನಾದ್ರೂ ಲೋಪಗಳಿದ್ರೆ ಸರಿಪಡಿಸಿಕೊಳ್ಳಕ್ಕೆ ಇರುವಂತ ದಾರಿ ಇದು. 12 ಲಕ್ಷ ಮಠಾಧೀಶರಿರುವಂತ ಭಾರತ, ಸೂರ್ಯ ಜಗತ್ತನ್ನ ಬೆಳಗಲಿಕ್ಕೆ ಕಾವಿ ಬಟ್ಟೆಯನ್ನು ಹಾಕೊಂಡು ಬರ್ತಾನೆ. ನಮ್ಮ ಮತಿ ಬೆಳಗಲಿಕ್ಕೆ ಸ್ವಾಮೀಜಿಯವರು ಕಾವಿ ಬಟ್ಟೆ ಹಾಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಕೇಳ್ತಾ ಕೇಳ್ತಾ ನಮ್ಮಲ್ಲಿರುವ ಲೋಪ ದೋಷಗಳನ್ನು ಸರಿ ಮಾಡಿಕೊಂಡು ಯೋಗ್ಯರಾಗಬೇಕು. ಹಾಗೆ ನಮ್ಮ ಅಡಿಗೆ ಮನೆಯನ್ನ ನಾವು ಷಡ್ರಸಗಳ ಮೂಲಕ ಪರಿವರ್ತನೆ ಮಾಡಿ ಆರೋಗ್ಯವಂತರಾಗಬೇಕು. ಆರೋಗ್ಯವಂತರಿರಲಿಲ್ಲ ಅಂತಂದ್ರೆ ಮನುಷ್ಯನಿಗೆ ಸಚ್ಚಿಂತನೆ ಮಾಡೋಕ್ಕೂ ಅವಕಾಶ ಇರೋದಿಲ್ಲ. ರೋಗ ಬಂದು ಮಲಗಿದಾಗ ಯೋಗ ಮಾಡಿದ ಏನು ಫಲ ಅಂತ ಬರ್ತಾರಂತ. ರೋಗ ಬಂದು ಮಲ್ಕೊಂಡಾನ ಕ್ಷಯರೋಗ ಆಗಿದೆ, ಯೋಗ ಮಾಡಂದ್ರೆ ಏನ್ ಮಾಡ್ಬೇಕು? ಇದೊಂದು ಸದವಕಾಶವನ್ನ ಪೂಜ್ಯರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಇದನ್ನ ಉಪಯೋಗಿಸ್ಕೋಬೇಕು. ಬಟ್ಟೆ ಬರೆಗಳನ್ನು ಸಹಿತ ನೈಲಾನ್, ಪಾಲಿಸ್ಟರ್, ಟೆರಕೋಟ್, ತುಂಬಾ ರಬ್ಬರ್ ಇರುವಂತ ಬಟ್ಟೆಗಳನ್ನ ಧರಿಸಬಾರದು, ಅದರಿಂದ ಚರ್ಮರೋಗ ಬರ್ತಾ ಇದೆ. ಮಹಿಳೆಯರು ಪುರುಷರ ರೀತಿಯ ಬಟ್ಟೆಗಳನ್ನು ಹಾಕಬಾರದು, ಅದರಿಂದ ಪುರುಷರ ಜೀನ್ಸ್ ದೇಹದಲ್ಲಿ ಬೆಳೀತದೆ, ಬೆಳೆದು ಮುಖದ ಮೇಲೆ ಕೂದಲು ಬರಲಿಕ್ಕೆ ಶುರು ಆಗ್ತವೆ. ಕಿವಿ ಚುಚ್ಚೋದು, ಮೂಗು ಚುಚ್ಚೋದು, ಬಳೆ ಹಾಕೊಳ್ಳದೆ ಇರೋದು, ಕಾಲುಂಗುರ ಹಾಕೊಳ್ಳದೆ ಇರೋದು ಮಾಡಿದ್ರೆ ಮುಂದೆ ಮಕ್ಕಳಾಗುವಂತ ಕಡಿಮೆ ಅನ್ನೋದು ಗೊತ್ತಾಗಿದೆ. ಕಾಲಿನ ಬೆರಳಿಗೂ ಮತ್ತು ಗರ್ಭಕೋಶಕ್ಕೂ ಸಂಬಂಧ ಇದೆ. ಅದಕ್ಕೆ ಬೆಳ್ಳಿಯನ್ನ ಹಾಕಿದ್ರೆ ಗರ್ಭಕೋಶ ಚೆನ್ನಾಗಿರ್ತದೆ. ವಿದೇಶದ ಜನಸಂಖ್ಯೆ ಕಡಿಮೆ ಆಗಲಿಕ್ಕೆ ಕಾರಣವೇ ಅವರು ಈ ತರದ ಕಾಲುಂಗುರಗಳನ್ನು ಧರಿಸೋದಿಲ್ಲ. ಈಗಲೂ ಜೀನ್ಸ್ ಪ್ಯಾಂಟ್ ಹಾಕೊಂಡಿರೋರು ಕಾಲುಂಗುರ ಹಾಕೊಳ್ಳಲ್ಲ. ಬಳೆಗಳನ್ನು ಹಾಕೊಂಡ್ರೆ ವಾತಪಿತ್ತ ಕಫ ಸಕ್ಷಮದಲ್ಲಿರುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದಾರೆ. ಕಿವಿ ಚುಚ್ಚಿಕೊಂಡು ಅಲ್ಲಿ ಬಂಗಾರ ಇದ್ರೆ ಮೆದುಳಿಗೆ ಒಳ್ಳೆ ತರದ ಸಂದೇಶ ಹೋಗ್ತದೆ. ಇದೆಲ್ಲವೂ ನಮ್ಮ ದೇಶದಲ್ಲಿ ಸಂಸ್ಕೃತಿ ಇದೆ. ಇದನ್ನು ಬಿಡ್ತಾ ಬಂದ್ರೆ ಅದು ನಾಗರಿಕತೆ ಅಲ್ಲ, ಅದು ಅನಾಗರಿಕತೆನೇ ಅನಿಸ್ಕೋತದೆ. ಮುಂದೆ ಬಾಧಿಸಿಕೊಂಡಾಗ ನಮ್ಮ ಆಯುಷ್ಯ ಮುಗಿದೋಗಿರ್ತದೆ. ತಲೆನೋವು ಬಂದಿರೋ ತುಪ್ಪ ಹಾಕೊಳ್ಳಿ. ಬರೀ ತುಪ್ಪ ಹಾಕೊಂಡ್ರೆ ಜ್ಞಾಪಕ ಶಕ್ತಿ ಚೆನ್ನಾಗಾಗ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ, ಅರ್ಧ ತಲೆನು ಪೂರ್ಣ ತಲೆನು ಪೂರ್ತಿ ಆರಾಮಾಗುತ್ತೆ ಮತ್ತು ಪಿಟ್ಸ್ ಬರೋದು ಕಡಿಮೆ ಆಗುತ್ತೆ. ಅರೆ ಹುಚ್ಚಿದ್ರೂ ಬಿಟ್ಟು ಹೋಗ್ತದೆ, ಮನಸ್ಸು ಶಾಂತ ಆಗ್ತದೆ, ಸೈನಸ್ ಸಮಸ್ಯೆ ಹೋಗುತ್ತೆ. ಕೇವಲ ತುಪ್ಪ ಹಾಕೊಳ್ಳೋದ್ರಿಂದ ಮೇಧಾಶಕ್ತಿ ಜಾಸ್ತಿ ಆಗುತ್ತೆ, ಇದನ್ನ ರೂಢಿಸಿಕೊಳ್ಳಿ. ತುಪ್ಪ ಇಲ್ರಿ ನಮ್ಮ ಮನೆಯಾಗ ಅಂದ್ರೆ ಇವ್ರನ್ನ ಕೇಳ್ರಿ, ತುಪ್ಪ ತಂದು ಕೊಡ್ತಾರೆ ನಿಮ್ಮ ಮನೆಗೆ. ಅವ್ರವ್ರ ಮನೆಗೆ ಹೋಗಿ ಕೊಟ್ಬಿಡು. ಸಣ್ಣ ಟ್ಯೂಬ್ ಇದ್ರೆ ಸಾಕು, 15 ml ಒಂದ್ ತಿಂಗಳಾಗ್ತದೆ. ಮೂಗಿನಲ್ಲಿ ಗಾಯ ಇದ್ರೂ ವಸೆ ಆಗುತ್ತೆ ತುಪ್ಪದಿಂದ. ಇತ್ತೀಚಿನ ದಿನಗಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರ ಮೂಲಕ
ಅಲರ್ಜಿ ಕೆಮ್ಮು ನೆಗಡಿ ಕಫ ಅಸ್ತಮಾ ಈ ತರದ ಕಫ ಈ ತರದ ಜ್ವರ ಪದೇ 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 ಬರ್ತಾ ಇದೆ ಮನೆ ಮುಂದೆ ಒಂದು ತುಳಸಿ ಗಿಡ ಇರ್ತದೆ ಅದನ್ನು ದಿನ ಪೂಜೆ ಮಾಡ್ತಾ ಇರ್ತೀವಿ ಪಾದರಸ ಇರುವಂತ ಏಕೈಕ ಸಸ್ಯ ಭೂಮಿ ಮೇಲಿರೋದು ತುಳಸಿ ಸುವರ್ಣ ಜಾಸ್ತಿ ಇರೋದು ಬೆಲ್ಲಪತ್ರಿಗೆ ತುಳಸಿ ಎಲೆನ 10-15 ಇಲ್ಲಿ ನೀರಿಗೆ ಹಾಕ್ರಿ ಒಂದೆರಡು ಕಾಳುಮೆಣಸು ಹಾಕ್ರಿ ಸ್ವಲ್ಪ ಬೆಲ್ಲ ಹಾಕಿ ದಿನಾನು ಚಲೋತ್ನಿಗೆ ಕುದಿಸ್ರಿ ಹಾಲು ಸೇರಿಸ್ಬೇಡ್ರಿ ಬೆಳಿಗ್ಗೆ ಎದ್ದು ಬರೇ ಹೊಟ್ಟೆಲಿ ಕುಡೀರಿ ಕೆಮ್ಮು ನೆಗಡಿ ಕಫ ಅಸ್ತಮಾ ಅಲರ್ಜಿ ಜ್ವರ ದಾಪು ಇವೆಲ್ಲ ಜೀವಮಾನ ಬರಂಗಿಲ್ಲ ಒಂದು ತಿಂಗಳಾದ್ರೂ ಕುಡಿಬೇಕು ಕನಿಷ್ಠ ನಮಗೆ ಬ್ರೂಕ್ ಬಾಂಡ್ ಟೀ ಬೇಕು ಲಿಫ್ಟನ್ ಟೀ ಬೇಕು ಮನೆ ಮುಂದೆ ತುಳಸಿ ಗಿಡದ ಕಷಾಯ ಬೇಕು ಪಾದರಸಕ್ಕೆ ಎಲ್ಲ ರೋಗಗಳನ್ನು ಗುಣಪಡಿಸುವಂತ ಶಕ್ತಿ ಇದೆ ಅದೇ ತುಳಸಿ ಕಷಾಯದ ಮುಂದೆ ಅಲ್ಸರ್ ಹೋಗುತ್ತೆ ಚರ್ಮ ರೋಗ ಹೋಗುತ್ತೆ ಸೋರಿಯಾಸಿಸ್ ಹೋಗುತ್ತೆ ಕ್ಯಾನ್ಸರ್ ಬರಂಗಿಲ್ಲ ಇಷ್ಟೆಲ್ಲ ಕೆಲಸ ಮಾಡುತ್ತೆ ರಷ್ಯಾದ ವಿಜ್ಞಾನಿ ಹೇಳ್ತಾನೆ ಭಾರತದಲ್ಲಿರುವಂತ ತುಳಸಿ ಮರ ಇದೆಯಲ್ಲ ಗಿಡ ಇದೆಯಲ್ಲ ಅದು ಭಾರತದಲ್ಲಿ ಸಂಜೀವಿನಿ ವೃಕ್ಷ ಅಂತ ಬರ್ತಾನೆ ಅದನ್ನು ನಾನು ಪುಸ್ತಕದಲ್ಲಿ ಬರೆದಿದ್ದೀನಿ ನಾ ಬರೇ ಭಯಂಕರ ಭಕ್ತಿ ನಮಗೆ ಪೂಜೆ ಮಾಡೋದಂದ್ರೆ ಆದ್ರೆ ಅದರದೇನು ಕಷಾಯ ಕುಡಿಯಂಗಿಲ್ಲ ಅದನ್ನ ಪೂಜೆ ಮಾಡೋದು ಒಳಗಡೆ ಹೋಗಿ ಲಿಪ್ಟನ್ ಟೀ ಕುಡಿಯೋದು ಅದಕ್ಕೆ ತುಳಸಿ ಕಷಾಯ ಕುಡಿಯಿರಿ ಮಸಾಜ್ ಮಾಡ್ಕೊಂಡ್ರೆ ಎಲ್ಲಾ ತರದ ದೇಹದ ನೋವು ಹೋಗ್ಬಿಡ್ತವೆ ಸಕ್ಕರೆ ಕಾಯಿಲೆ ಇರೋದ್ರ ಬಗ್ಗೆ ಆಗಲೇ ಹೇಳಿದ್ದೀನಿ ದಿನ ಒಂದ್ ಎರಡು ಚಮಚ ಲೋಳೆ ಸರವನ್ನ ನುಂಗ್ರಿ ಬೆಳಿಗ್ಗೆ ಬರೀ ಹೊಟ್ಟೆಲಿ ಶುಗರ್ ಬಿ ಪಿ ಥೈರಾಯ್ಡ್ ಅಲ್ಸರ್ ಮೂಲವ್ಯಾಧಿ ಎಲ್ಲ ಹೋಗ್ಬಿಡ್ತವೆ ದಿನ ನುಂಗ್ಬೇಕು ಚೆಕ್ ಮಾಡ್ಕೋಬಾರ್ದು ಅದನ್ನ ಅವಾಗ ಬಿಫೋರ್ ಮಿಲ್ಸ್ ಇಷ್ಟಿದೆ ಆಫ್ಟರ್ ಮಿಲ್ಸ್ ಇಷ್ಟಿದೆ ಅದನ್ನ ಬರ್ದಿಡಕ್ ಹೋಗ್ಬಾರ್ದು ನೋಡಬಾರ್ದು ಅದನ್ನ ಊಟ ಮಾಡಿದ್ರೆ ಹೊರಗೆ ಹೋಗ್ಬೇಕು ಒಂದ್ ಕಿಲೋಮೀಟರ್ ಹೋಗಿ ಬಾಳಿ ಬರ್ರಿ ಆ ಚೆಕ್ ಮಾಡಿಸೋದಕ್ಕಿಂತ ಕಡಿಮೆ ಇರುತ್ತೆ ಅಲ್ಲೇ ಕುತ್ಕೊಂಡು ಧಾರಾವಾಹಿ ನೋಡುದು ಅಲ್ಲೇ ಚಾ ಕುಡಿದು ಅಲ್ಲೇ ಊಟ ಮಾಡುದು ಅದನ್ನ ಚೆಕ್ ಮಾಡ್ಕೊಂತ ಕೂತ್ಕೊ ಇಲ್ರಿ ನಮ್ಮ ಮನ್ಯಾಗ ಹೊಲ ಇಲ್ಲ ನೌಕರಿ ಇದೀವಿ ಅಂತಂದ್ರೆ ಯಾರ್ದಾರು ತೆನಿ ಮುರಿಯಕ್ ಹೋಗುದು ಇಲ್ಲ ಇಲ್ಲಿ ಮಠದಾಗ ಬಂದು ಎಲ್ಲ ಇದನ್ನ ಕಸ ಹೊಡೆದ್ಬಿಡುದು ಮಠನ ಬೆಳಗೋದು ಸುಸ್ತಾಗಿ ವಾಕ್ ಮಾಡೋದು ಬೆವರು ಬಂದ್ರೆ ಯಾರು ರೋಗನೂ ಇರಂಗಿಲ್ಲ ಇಲ್ಲ ಹೊಲ ಮಾಡ್ರಿ ಒಂದ್ ಎಕರೆ ಮಾಡಿ ದಿನಾಲೂ ಅದ್ರಾಗ ಕೆಲಸ ಮಾಡ ಆರಾಮಾಗಿ ಇರುವುದು ಇದೆಯಲ್ಲ ಅದು ದರಿದ್ರತನ ಅದು ಒಳ್ಳೆತನ ಅಲ್ಲ ಅದು ವೈಭವ ಅಲ್ಲ ಬರೀ ಆರಾಮಾಗಿ ನೆಳ್ಳಲ್ಲೇ ಇರ್ತಾರ ಅದು ದರಿದ್ರತನವೇ ಇಲ್ಲ ವ್ಯಾಯಾಮ ಮಾಡಬೇಕು ಚೆನ್ನಾಗಿ ಬೆವರು ಬರುತ್ತರ ದುಡಿಬೇಕು ಓಡಬೇಕು ಅದನ್ನ ಮಾಡಬೇಕು ಇನ್ನು ಹೊಟ್ಟೆಗೆ ಸಂಬಂಧಪಟ್ಟಂತೆ ನನ್ಗೆ ಊಟ ಮಾಡಿ ಜೀರ್ಣ ಆಗುದಿಲ್ಲ ಹೊಟ್ಟೆಗೆ ಹರಳಾಗ್ತಾವು ಕಿಡ್ನಿಯಾಗ ಹರಳಾಗ್ತಾವು ಹೊಟ್ಟೆ ನೋವು ಬರ್ತದೆ ನನಗೆ ಮೂಲವ್ಯಾಧಿ ಬರ್ತದೆ ಅನ್ನೋದು ಆಗಲೇ ತಾಮ್ರ ಪಾತ್ರೆ ನೀರು ಕುಡಿರಿ ಅಂತ ಹೇಳಿದೀನಿ ನಿಮ್ಗೆ ಹೊಟ್ಟೆ ಜೀವಮಾನದಾಗ ಹರಳಾಗಬಾರ್ದು ಅಂತಂದ್ರೆ ವಾರದಾಗ ಒಂದು ಎರಡು ಮೂರು ಸರಿ ಅಜ್ವಾನ್ ಕಷಾಯ ಮಾಡ್ಕೊಂಡು ಕುಡಿ ಒಂದಿಷ್ಟು ಅಜ್ವಾನ್ ಹಾಕ್ರಿ ಕುಟ್ಟಿ ಬೆಲ್ಲ ಹಾಕ್ರಿ ಚಲೋ ಕುದಿಸಿ ರಾತ್ರಿ ಕುಡಿದು ಮಕ್ಕೊಂಬಿಡು ಇವೆಲ್ಲ ದೋಷ ಹೋಗ್ತಾವ ಈಗ ಒಬ್ಬ ಕೇಳಿದ ನಮ್ದು ಹಾಳಾಗಿಲ್ಲ ದಿನ ಎರಡು ಗಣಕ್ಕೆ ಕಬ್ಬು ತಿಂದ್ರೆ ಸಾಕು ಬೆಳಿಗ್ಗೆ ಎದ್ದು ಕುಳ್ಳಕ್ಕೆ ಹಾಳ 40ರಿಂದ ಕಡಿಮೆ ಇವು ಹಲ್ಲೊಂದು ತೊಂದರೆ ಆಗ್ತಾವಲ್ಲ ತಿನ್ನಕ್ ಬರಂಗಿಲ್ಲ ಕೋಲ್ಗೇಟ್ ತಿಕ್ಕಿ ತಿಕ್ಕಿ ಆ ಟಿವಿಯನ್ ಹಲ್ಲು ನೋಡಿವೆ ನಾವು ಖುಷಿ ಆಗ್ಬಿಟ್ಟೆ ಹಾಕೊಂಡದ ಹಲ್ಲು ಸ್ವಂತದ ಹಲ್ಲು ಯಾವ ನಟಿಯರಿಗೂ ಸ್ವಂತದ ಹಲ್ಲು ಇಲ್ಲ ಇಲ್ಲ ಬಹಳ ಮಂದಿ ಹಾಕೊಂಡದ್ದ ಅವ ಎದುರು ಅದಾವ ಗೊತ್ತಿಲ್ಲ ಕೋಲ್ಗೆಟ್ಟು ಪೆಪ್ಸೋಡೆಂಟು ಬರೀ ಇವೇ ಪೇಸ್ಟ್ ಬೇಕು ನಮ್ಗೆ ಎಲ್ಲಿಂದ ಕೊಡ್ತಾರೆ ಗೊತ್ತಾ ಪೇಸ್ಟ್ ಮಾಡೋದಕ್ಕೆ ಐಟಮ್ ಅನ್ನ ಎಲ್ಲಿ ದನ ಕಡಿತಾರಲ್ಲ ಅದ್ರೆ ಎಲ್ಲಿ ಬೆಲೆ ತಯಾರು ಮಾಡ್ತಾರೆ ಕೋಲ್ಗೆಟ್ ಪೇಸ್ಟ್ ಆ ಎಲುಬು ತಗೊಂಬಂದು ಅದನ್ನ ಕಟ್ ಮಾಡಿ ಗಿರಣಿಗೆ ಹಾಕಿಸ್ತಾರ ಅದ್ರ ಪೌಡರ್ ಬರ್ತದಲ್ಲ ಅದಕ್ಕೆ ಶಾತ್ರಿನ ಬೆರೆಸಿ ನಮಗ್ ಪೇಸ್ಟ್ ಕೊಡಕತ್ತಾರ ಇದನ್ನ ಹೇಳಬಾರದು ಅಂತ ಹೇಳಿ ಈ 20 ವರ್ಷದಿಂದ ಸಂಶೋಧನೆ ಮಾಡಿ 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 ಈಗ 3 ವರ್ಷದ ಹಿಂದ್ಗಡೆ ಒಂದು ಪೇಸ್ಟ್ ತಯಾರು ಮಾಡಿದೆ ಆ ಪೇಸ್ಟ್ ಅನ್ನ ಸರ್ಕಾರ ಕೊಟ್ಟೆ ಲ್ಯಾಬೋರೇಟರಿ ಟೆಸ್ಟ್ ಮಾಡಿ ಕೊಟ್ಟರು ಈಗ ನನ್ನ ಪೇಸ್ಟ್ಗೆ ಆಲ್ ಇಂಡಿಯಾ ಪರ್ಮಿಟ್ ಕೊಟ್ಟಿದ್ದಾರೆ ಬಿಡುಗಡೆ ಆಗಿದೆ ಈಗ ವಿಶ್ವದಲ್ಲಿ ಮೊಟ್ಟ ಮೊದಲಿಗೆ ಜೇನುತುಪ್ಪದಿಂದ ತಯಾರಾಗಿರುವಂತಹ ಪೇಸ್ಟ್ ದಂತಾಮೃತ ಬಿಂದು ಅಂತ ನಾನು ತಯಾರು ಮಾಡಿದ್ದೀನಿ ಕೇವಲ 4 ಹನಿ ಹಾಕೊಂಡು ಉಜ್ಜಿದ್ರೆ ಸಾಕು ಮೌತ್ ವಾಶ್ ಆಗುತ್ತೆ
ಬಾಯಿಲಿ ಹುಣ್ಣು ಹೋಗ್ತದೆ, ಹಲ್ಲಿನಲ್ಲಿ ರಕ್ತ ಬರೋದು ಕಡಿಮೆ ಆಗ್ತದೆ, ಮಕ್ಕಳು ದೊಡ್ಡವರು ಎಲ್ಲರಿಗೂ ಬರ್ತದೆ, ಕ್ಯಾನ್ಸರ್ಗೆ ಆದ ಗಾಯ ಸಹಿತ ವಾಸಿ ಆಗ್ತದೆ. ಇನ್ನು ಮುಂದೆ ಎಲ್ಲ ಕಡೆ ಅದನ್ನು ಬಿಡುಗಡೆ ಮಾಡೋದಿದ್ದೀವಿ ಬಂಧುಗಳೇ. ಈ ಎಲ್ಲ ವಿಷಯಗಳನ್ನು ನಾನು ನನ್ನ ಪುಸ್ತಕದಲ್ಲಿ ಬರೆದಿರೋದನ್ನು ಕೇವಲ ಒಂದು 10% ನಿಮ್ಗೆ ಹೇಳಿದ್ದೀನಿ, ಇನ್ನು 90% ಪುಸ್ತಕದಲ್ಲಿದೆ. ಪ್ರತಿಯೊಂದು ಕಾಯಿಲೆಗೆ, ಕೆಮ್ಮು, ನೆಗಡಿ, ಕಫ, ಅಸ್ತಮ, ಅಲರ್ಜಿ, ಜ್ವರ, ಶುಗರು, ಬಿಪಿ, ಥೈರಾಯ್ಡು, HIV, ಕ್ಯಾನ್ಸರು, ಗ್ಯಾಂಗ್ರೀನು, ಸೊರಿಯಾಸಿಸ್ಸು, ಇದಕ್ಕೆಲ್ಲ ಬರೆದಿದ್ದೀನಿ. ಮನೆಯಲ್ಲಿ ಏನು ಮಾಡಬೇಕು ಅಂತೇಳಿ ಒಂದು ಹುಡುಗಿ ಬಂದ್ಲು, ಗುರುಗಳೇ ನಿಮ್ಗೆ ಕಾಣಿಕೆ ತಂದೀನಿ ಯಾಕೆ ಅಂದ್ರೆ ನಿಮ್ ಪುಸ್ತಕದಲ್ಲಿ ಬರ್ದಿನಿ ಕ್ಯಾನ್ಸರ್ ಗುಣಪಡಿಸ್ಕೊಳ್ಳೋದು ಹೇಗೆ ಅಂತೇಳಿ. ನಾ ಈ ಪುಸ್ತಕ ನೋಡಿ 3 ತಿಂಗಳ ಔಷಧಿ ಮಾಡೀನಿ, ನನ್ನ ಕ್ಯಾನ್ಸರ್ ಹೋಗಿದೆ ಅಂತ ಬಂದ. ಅಷ್ಟು ಡಿಟೇಲ್ ಆಗಿ ಬರ್ದಿದೆ. ನಮ್ಮ ಬಾಹುಬಲಿ ಸಂದರ್ಶನದಲ್ಲಿ ಸಂದರ್ಶಕರು ಕೇಳಿದ್ರು, ಈ ಪುಸ್ತಕ ನಾವು ಓದಿದ್ದೀನಿ, ಇಷ್ಟು ಡಿಟೇಲ್ ಆಗಿ ಬರೆದ್ರೆ ನಿಮ್ಮ ಹತ್ರ ಯಾರು ಪೇಷಂಟ್ ಬರಲ್ವಲ್ರಿ ಅಂದ್ರು, ಯಾರು ಬರಬಾರ್ದು ಅಂತಾನೆ ಬರ್ತಿದ್ದೀನಿ ಅಂತೇಳಿ. ಅದಕ್ಕೆ ಅದರ ಹೆಸರು ಸಂಜೀವಿನಿ ಅಂತ, ಸ್ವಯಂ ಸಂಜೀವಿನಿ. ಪುಸ್ತಕ ಓದಿ ನಿಮ್ಮ ಮನೆ ನೀವು ಆರೋಗ್ಯವಾಗಿ ಇರಬಹುದು ಅಂತ ಹೇಳಿ. ಅದನ್ನ ನೋಡಿದ್ರೆ ನಿಮ್ ಮನೆಯೊಳಗ, ನಿಮ್ ಹಿತ್ತಲದೊಳಗ ಎಲ್ಲಿರ್ತದೆ ಅಲ್ಲಿ ನೋಡಿ. ಇಲ್ಲಿ ಪಪ್ಪಾಳೆ ಹೆಂಗಿರ್ತಾರೆ, ಜನ್ ತಕ್ಕವಂತ ಒದ್ದಾಡ್ತಾರೆ, ಅದರೊಳಗಿನ ಬೀಜ 4 ಸಣ್ಣಗಿ ಜಜ್ಜಿ ನೀರಾಗ ಹಾಕಿ ಕುಡಿದ್ರೆ ಜಂತ್ ಇಷ್ಟು ಹೊರಗೆ ಬಿದ್ದು ಬಿಡ್ತಾರೆ. ಏನ್ ಫೇರಲ್ಲಿ ಅವಳಿ ಹಚ್ಕೊಂಡಿದ್ದೇ ಹಚ್ಕೊಂಡಿದ್ದು, ಅವ್ರೇನೋ ತೋರಿಸ್ತಾರೆ ಬೆಳಗಾಗ್ತಾರೆ ಅಂತ ಹೇಳಿ. ದಕ್ಷಿಣ ಆಫ್ರಿಕಾದವ್ರು ಯಾಕೆ ಬೆಳಗಾಗಿಲ್ಲ ಹಚ್ಕೊಂಡು, ಡಾಂಬರ್ ಬಣ್ಣ ಅಂದ್ರೆ ಈ ಪಪ್ಪಾಳ ಸಿಪ್ಪಿನ ಒಳಗಿಂದೆಲ್ಲ ಹಚ್ಕೊಂಡು ಮಕ್ಕಳು ಈ ಮುಖ ಬೆಳಗ್ತಾರೆ. ಆ ಪಪ್ಪಾಳೆಯನ್ನು ದಿನ ತಿನ್ರಿ, ಕುಳ್ಳಿಗಿರೋರು ಎತ್ತರ ಆಗಿಬಿಡ್ತಾರೆ. 23 ವರ್ಷ ಆದ್ಮೇಲೆ ಅಲ್ಲ, 23 ವರ್ಷದ ಒಳಗೆ ಯಾರು ಪಪ್ಪಾಳೆಯನ್ನು ದಿನ ತಿಂತಾರೋ ಅವ್ರು ಹೈಟ್ ಆಗ್ತಾರೆ, ಜೀನ್ಸ್ ಚೇಂಜ್ ಆಗ್ತದೆ ದೇವದ್ದು. ಜಗತ್ತಿನ ಅತಿ ಹೆಚ್ಚು ಸತ್ವ ಇರೋ ಹಣ್ಣು ಯಾವ್ದು ಅಂದ್ರೆ ಪಪ್ಪಾಳೆ ಹಣ್ಣು. ನಾವೊಂದು ತಿನ್ನಂಗಿಲ್ಲ, ಆಪಲ್ ಬೇಕು ಅಂತ, ಪೇಪರ್ ಆಪಲ್, ಎ ಪಾರ್ ಅಲ್ಲಮ್ಮ ಅಂತ ಹೇಳ್ಬೇಕು, ಬಿ ಪಾರ್ ಬಸವಣ್ಣ ಅಂತ ಹೇಳ್ಬೇಕು, ಸಿ ಪಾರ್ ಚಂದ ಬಸವಣ್ಣ ಅಂತ ಹೇಳ್ಬೇಕು, ಎ ಪಾರ್ ಆಪಲ್. ಹುಡುಗ ಅಷ್ಟೇ ಹೇಳ್ಕೊಟ್ಬಿಟ್ಟಿರ್ತಾರೆ, ಏನು ಗೊತ್ತಿಲ್ಲ. ಆ ಹುಡುಗನ ಕರ್ಕೊಂಡ್ ಬರ್ತಾರೆ, ಹೊಟ್ಟೆ ಗಟ್ಟಿಯಾಗಿರ್ತದೆ ಯಾಕಂತೆ, ಇವ್ ಒಂದ್ ವಾರ ರಾತ್ರಿ ಟಾಯ್ಲೆಟ್ ಮಾಡಿಲ್ಲ, ಬರೀ ಚಾಕ್ಲೇಟು ಬಿಸ್ಕೆಟು ತಿಂತದ ಹುಡುಗ. ನೋಡಿ ಅಲ್ಲಿ ಬೆಲ್ಲ ಇಟ್ಟಿದ್ದಾರೆ, ಯಾವುದೇ ಕೆಮಿಕಲ್ ಇದೆ, ಅರಶಿನ ಇದೆ. ಇದರಲ್ಲಿ ನೀವು ಟೆಸ್ಟ್ ಮಾಡಿಸ್ರಿ, 4% ಕುರ್ಕುಮಿನ್ ಇದೆ ಇದರಲ್ಲಿ. ಕ್ಯಾನ್ಸರ್ಗೆ ಬೇಕಾಗಿರುವಂತ ಅಂಶ ಅದರೊಳಗಿದೆ. ಇದು ಕೀಮೋಗೆ ಕೆಲಸ ಮಾಡುತ್ತದೆ. ಈ ಕಡೆ ಒಂದು ಗೋ ಕೃಪಾಮೃತ ಅಂತ ತಂದಿದ್ದಾರೆ, ಈ ಕಡೆ ಇದೆಯಲ್ಲ ಇದನ್ನ. ಇಲ್ಲಿರೋರ್ಗೆ ಎಷ್ಟು ಜನರಿಗೆ ಬೇಕೋ ಅದನ್ನು ಉಚಿತವಾಗಿ ಕೊಡ್ತಾರೆ ನಿಮ್ಮ ಇವರು, ಉಚಿತವಾಗಿ. ಇದನ್ನೊಂದು ತಗೊಂಡು ಹೋದ್ರಿ ಅಂದ್ರೆ ನಿಮ್ಮ ಮನೆಯಲ್ಲಿ ಜೀವಮಾನ ಇದನ್ನು ನೀವೇ ತಯಾರು ಮಾಡ್ಕೋಬಹುದು. ಇದನ್ನ ಒಂದು ಬ್ಯಾರಲ್ಗೆ ಹಾಕ್ಬಿಟ್ರೆ ಮುಂದೆ ಒಂದು ಸ್ವಲ್ಪ ದಿವಸದಲ್ಲಿ ಆ ಇಡೀ ಬ್ಯಾರಲ್ ಅಲ್ಲಿ ಇರೋದೆ ಹಿಂಗಾಗ್ಬಿಡುತ್ತೆ, ಹೆಪ್ಪಾಕೋದು ಅಂತ. ಅದಕ್ಕೆ ಇದನ್ನ ನೀವು ಯಾವ ಬೆಳೆಗೆ ಬೇಕಾದ್ರೂ ಸಿಂಪರಣೆ ಮಾಡ್ಬೋದು. ಭೂಮಿಯನ್ನ ಉಳಿಸ್ಕೊಳ್ಳದೆ ಹೋದ್ರೆ ಮಾನವರು ಉಳಿಯೋದಿಲ್ಲ, ಮಾನವರು ಉಳಿಯಲಿಲ್ಲ ಅಂದ್ರೆ ನಮ್ಮ ಸಂಸ್ಕೃತಿ ಉಳಿಯೋದಿಲ್ಲ, ನಮ್ಮ ದೇಶವೂ ಉಳಿಯೋದಿಲ್ಲ, ನಾವು ಉಳಿಯೋದಿಲ್ಲ. ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ, ಭೂಮಿಯನ್ನ ಉಳಿಸ್ಕೋಬೇಕಾಗಿದೆ, ಮಣ್ಣಿನಲ್ಲಿ ಸಾಯಿಲ್ ಅನ್ನು ಹೆಚ್ಚು ಮಾಡಬೇಕಾಗಿದೆ, ಮಣ್ಣಿನಲ್ಲಿ ಸತ್ತು ಗುಣ ಜಾಸ್ತಿ ಮಾಡಬೇಕಾಗಿದೆ, ಅದರಲ್ಲಿ ಬೆಳೆದಿರುವಂತಹ ಸಾವಯವ ಪದಾರ್ಥವನ್ನ ತಿನ್ನುವಂತ ಅವಶ್ಯಕತೆ ಇದು ಬಹಳಷ್ಟಿದೆ. ಅದರ ಜೊತೆಗೆ ವನಸ್ಪತಿಗಳ ಯುಕ್ತವಾಗಿರತಕ್ಕಂಥ ಔಷಧಿ ಬಳಸಬೇಕಾಗಿದೆ, ಯೋಗವನ್ನ ಮಾಡಬೇಕಾಗಿದೆ. ಜ್ಞಾಪಕಶಕ್ತಿ ಬಹಳ ಕಡಿಮೆಗಿದೆ ಇವತ್ತು ದೇಶದಲ್ಲಿ. ಒಂದ್ ಮನೆಯಾಗ ನಾಲ್ಕು ಹುಡುಗರು ಇದ್ದು, ಏನ್ ಬೇ ಇವನ ಹೆಸರು ಅಂದ್ರೆ ನೆನಪೇ ಇಲ್ಲಪ್ಪ ನನಗದ, ಮಗಂದ ನೆನಪಿಲ್ಲ ಅಂತ. ಯಾಕೆ ಬೇ ಈ ಧಾರಾವಾಹಿ ನೋಡಿ ನೋಡಿ ನನ್ನ ಹುಡುಗರು ಹೆಸರು ನೆನಪಾರೆ. ಇಲ್ಲ ಸಲ್ಲದ ವಿಚಾರಗಳನ್ನು ತಗೊಳ್ತಾ ಇದೀವಿ. ಯೋಗವನ್ನು ಮಾಡ್ರಿ, ಪ್ರಾಣಾಯಾಮವನ್ನು ಮಾಡ್ರಿ, ಮನಕಾಲ ನಿಮಗೆ ದವಾಖಾನಿಗೆ ಹೋಗ್ಬೇಡ, ದಿನ 5 ನಿಮಿಷ ವಜ್ರಾಸನ ಮಾಡ್ರಿ, ಮನಕಾಲ ನೋವು ಬರಂಗೇ ಇಲ್ಲ. ವಜ್ರಾಸನ ಮಾಡಿದ್ರೆ ಚಿಪ್ಪು ವಜ್ರದಷ್ಟು ಗಟ್ಟಿ ಆಗ್ತದೆ. ವಜ್ರಾಸನ 5 ನಿಮಿಷ ಮಾಡಂಗಿಲ್ಲ, ಚಿಪ್ ತೆಗೆಸ್ಕೊಂಡ್ಬರ್ತಾರೆ. ಇದೇನು ಬಂಡೆ ಅನ್ನ ತೆಗೆದಾಕ ಕಟ್ಟಿಗೆದಲ್ಲ, ಕೈಯೊಳಗೂ ಇದೆ ನೋಡ್ರಿ. ಯಾರಿಗೆ ತಲೆನೋವು ಇದೆ ಈ ಮುದ್ರೆ ಮಾಡ್ರಿ, ಈ ಮುದ್ರೆ ಬೆಸ್ಟ್, ತಲೆನೋವು ಹೋಗ್ತದೆ, ನಿದ್ದೆ ಚೆನ್ನಾಗಿ ಬರ್ತದೆ. ಚಿನ್ ಮುದ್ರ ದೇವ್ರ ಕೈ ಎಲ್ಲ ಹಿಂಗಾರ್ತ ನೋಡ್ರಿ. ಇದನ್ನ ಮಾಡ್ರಿ ಹಾರ್ಟ್ ಟ್ರಬಲ್ ಬರಂಗಿಲ್ಲ. ಈ ಪೃಥ್ವಿ ಮುದ್ರೆ ಮಾಡ್ರಿ ಎಲ್ಲಾ ನೋವು ಕಡಿಮೆ ಆಗ್ತಾವ, ಬೆನ್ನು, ಸೊಂಟ ನೋವು, ಮನಕಲ್ಲ ಎಲ್ಲ ಕಡಿಮೆ ಆಗ್ತಾವ. ಇದನ್ನ ಮಾಡ್ರಿ ಕಿಡ್ನಿ ಸಮಸ್ಯೆ ಒಟ್ಟ ಬರಂಗಿಲ್ಲ.
ಮತ್ತ ನೀವು ಮಾಡಕಾಗಲಿಕ್ಕೆ ನಿಮ್ಮ ಮನೆ ಕೆಲಸದಾಗ ಇರ್ತಾರಲ್ಲ ಅಕ್ಕಿ ಕಡೆಯಾರ ಮಾಡಿಸ್ರಿ ಹಂಗೋದಾರ ಕೆಲವರು ನಮ್ಮ ಮನೆ ಕೆಲಸದ ಅಕ್ಕಿ ಕಡೆ ಮಾಡಿಸ್ರಿ ಅಂದ್ರೆ ಅದು ಮಾಡಿಸಂದ್ವಿ ಅಕ್ಕಿಗೆ ಕಿಡ್ನಿ ಸರಿಯಾಗ್ತದೆ ಶಿವಸಂಹಿತೆ ಪುಸ್ತಕದಲ್ಲಿ ಬರೆದಿದ್ದಾರೆ ಎಲ್ಲ ಕಾರಣಗಳಿಂದ ನಿನ್ನ ಆರೋಗ್ಯ ಸುಧಾರಿಸುತ್ತೆ ಹೋದ್ರೆ ಮುದ್ರೆಯಿಂದ ನಿನ್ನ ಆರೋಗ್ಯ ಸುಧಾರಿಸುತ್ತೆ ಅಂತ ಬರ್ತಾರೆ ಮುದ್ರೆಗಳನ್ನು ಮಾಡಿ ಇದನ್ನು ಮಾಡಿದ್ರೆ ಮೈಗ್ರೇನ್ ತರನೂ ಬರೋದಿಲ್ಲ ಇದನ್ನು ದಿನ ಮಾಡ್ರಿ ಆರು ತಿಂಗಳು ಮಾಡಿ ನನಗೆ ಫೋನ್ ಮಾಡ್ರಿ ದಿನ ಬೆಳಿಗ್ಗೆ ಅರ್ಧ ತಾಸು ಮಧ್ಯಾಹ್ನ ಅರ್ಧ ತಾಸು ಸಂಜೆ ಮುಂದೆ ಅರ್ಧ ತಾಸು ಮಾಡ್ರಿ ಚಸ್ಮಾ ಹೋಗಿಬಿಡ್ತದೆ ನಿಶ್ಚಿತವಾಗಿ ಹೋಗುತ್ತೆ ಮಾಡಲಿಲ್ಲ ಅಂದ್ರೆ ಹೋಗಲ್ಲ ಇದನ್ನು ಮಾಡ್ರಿ ಒಂದು ವರ್ಷಕ್ಕೆ 12 ಕೆಜಿ ತೂಕ ಕಡಿಮೆ ಆಗ್ತದೆ ದೇಹದಲ್ಲಿ ದಿನ ಒಂದು ತಾಸು ಮಾಡಬೇಕು ಮತ್ತೆ ಯಾವಾಗ ಹಿಂಗ್ ಕೈ ಬಿಟ್ಟೆ ನೋಡನ್ನೋದು ಮತ್ತೆ ಹಿಂಗ್ ಮಾಡೋದು ಮಾಡ್ಬೇಕು ಪೂರ ಮಾಡ್ಬೇಕು ಚಂಚಲ ನಾವು ಬರೇ ಮಂಗ್ಯಾಗಷ್ಟು ಚಂಚಲ ಇಲ್ಲ ಈಗ ನಾವು ಮೊಬೈಲ್ ಬಂದ್ಮೇಲೆ ಮಂಗ್ಯಾಗ ಚೋಳ ಕಡದಷ್ಟು ಚಂಚಲ ಆಗಿದೆ ಬರೇ ಚೋಳ ಕಡದಷ್ಟು ಚಂಚಲ ಇಲ್ಲ ಅದಕ್ಕೆ ಹುಚ್ಚಿಡಿಸಿದಷ್ಟು ಚಂಚಲ ಆಗಿದೆ ಮತ್ತೆ ಅದಕ್ಕೆ ಸೆರೆ ಕುಡಿಸಿದಷ್ಟು ಚಂಚಲ ಆಗಿದೆ ಇಷ್ಟೊತ್ತಿಗಾಗಲೇ ನಿಮ್ಗೆ ತೋರಿಸ್ತೇನೆ ಈ ಸಭೆಗೆ ಕುಂತ ಮೇಲೆ 250 ಫೋನ್ ಬಂದಿರ್ತಾನ ಆ ಫೋನ್ ಮುಖ್ಯವಲ್ಲ ನಿಮ್ಮೆಲ್ಲರಿಗೂ ಭಾವನೆಗಳಿಗೆ ಹೇಳುವಂತ ವಿಷಯ ಮುಖ್ಯ ನೀವು ಅನುಸರಿಸೋದು ಮುಖ್ಯ ಪೂಜ್ಯರ ಉಪಸ್ಥಿತಿ ಮುಖ್ಯ ಇದೇ ಬಹಳ ಮುಖ್ಯ ಹೊರತು ಆ ಪ್ಲಾಸ್ಟಿಕ್ ಡಬ್ಬಿ ಮುಖ್ಯ ಅಲ್ಲ